ಸಾಬೀತುಪಡಿಸಲಿಕ್ಕೆ ಹೋಗ್ತಾ ಇರತಕ್ಕಂಥದ್ದು ಅದರ ಮಹತ್ವವನ್ನು ಸಾರ್ತಾ ಇದ್ದಾರೆ. ಸ್ವತಃ ಪಾದರಸವನ್ನು ಕುಡಿದಿದ್ದೀನಿ, ಈಗ ಮತ್ತೊಮ್ಮೆ ನಮ್ಮೆಲ್ಲರಿಗೆ ಎಡದಿರುಗಡೆ ಲೈವ್ ನಲ್ಲಿ ಕುಡಿದಿರತಕ್ಕಂಥದ್ದು ಬಾಬಾ ಅವರು ನಮ್ಮೊಂದಿಗಿದ್ದಾರೆ. ಏನ್ ಹೇಳ್ತೀರಾ, ಏನ್ ಅನ್ನಿಸ್ತಾ ಇದೆ ತಮ್ಗೆ? ನನಗೆ ಏನು ಅನ್ನಿಸ್ತಾ ಇಲ್ಲ, ಕೆಳಗಡೆ ಹೋಯ್ತು, ಈಗ ಇಲ್ಲಿದೆ, ಕಾಣಿಸ್ತಾ ಇದೆ. ಇವಾಗ ಏನಿಲ್ಲ, ನಿಮ್ ಪ್ರೋಗ್ರಾಮ್ ಮುಗ್ದ ಮೇಲೆ ಒಂದ್ ಸ್ವಲ್ಪ 10 ನಿಮಿಷ ಮೆಡಿಟೇಷನ್ ಮಾಡ್ಕೋಬಿಡ್ತೀನಿ. ಅದರಿಂದ ನನ್ನ ದೇಹ ಒಳಗಡೆನೆ ಇರ್ತದೆ, ಮೆಡಿಟೇಷನ್ ಮಾಡೋ ಗಂಟಾನು ಇಲ್ಲೇ ಇರ್ತದೆ, ಇದಕ್ಕಿಂತ ಈಚೆಗೆ ಹೋಗಲ್ಲ. ಆ ಕಂಟ್ರೋಲ್ ಕೆಪಾಸಿಟಿ ಇದೆ. ಅಲ್ಲ, ನನಗೆ ಒಂದು ಒಂದು ಕುತೂಹಲ ಬಾಬಾವ್ರೆ, ಈಗ ನೀವು ಪಾದರಸ ತಗೊಂಡ್ಮೇಲೆ ಒಳಗಡೆ ಕಂಟ್ರೋಲ್ ಅಲ್ಲಿ ಇಟ್ಕೊಂಡು ಏನಾದ್ರು ಮತ್ತೆ ನೆಕ್ಸ್ಟ್ ವಾಮಿಟಿಂಗ್ ಮಾಡ್ಕೊಳ್ಳೋ ಸಾಧ್ಯತೆ ಇದೆಯಾ, ಅಥವಾ ಏನಾದ್ರು ಡಿಸೆಂಟ್ರಿ ತರದ ಆ ತರದ ಏನಾದ್ರು ಮಾಡ್ಕೊಂಡು ಹೊರಗಡೆ ತೆಗಿಯುವಂತ ಏನಾದ್ರು ಶಕ್ತಿ ಇದೆಯಾ, ಅಥವಾ ಅದನ್ನ ಡೈಜೆಸ್ಟ್ ಮಾಡ್ಕೊಳ್ತೀರಾ? ಇಲ್ಲ ಇಲ್ಲ, ಡೈಜೆಸ್ಟ್ ಮಾಡ್ಕೊಳ್ಳೋದು, ವಾಂತಿ ಮಾಡಿದ್ರು ಪಾದರಸ ಬರಲ್ಲ. ಯಾಕಂದ್ರೆ ಇದು ಪಾದರಸ ನೀವು ನೋಡ್ತಾ ಇದ್ದೀರಾ, ಇದು ನೀರ್ ಒಳಗಡೆ ಹಾಕ್ತಾರೆ. ಒಂದ್ ನಿಮಿಷ ನೀರ್ ಕೊಡ್ತೀರಾ? ಅಲ್ಲ, ಬಾಟ್ಲಿಗೆ ಹಾಕಿ. ಇಲ್ಲ, ವಾಮಿಟಿಂಗ್ ಮಾಡಕ್ಕೆ ಇದು ನೀರ್ ನೀರ್ ಮೇಲೆ ಬರಲ್ಲ ಇದು. ಬಾಟ್ಲಿಗೆ ಹಾಕ್ಬೋದು, ಬಾಟ್ಲಿಗೆ ಹಾಕ್ತೀನಿ, ಅದಿಲ್ಲ. ಇದು ಪಾದರಸ ನೀರ್ ಮೇಲೆ ಬರಲ್ಲ. ನೀರ್ ಮೇಲೆ ಬಂದ್ರೆ ಇದು ನೋಡಿ ಬಾಟ್ಲ್ ನಲ್ಲಿ ಯಾವ ತರ ಹೋಗ್ತಾ ಇದೆ. ಇದು ಬಾಟ್ಲ್ ಅಲ್ಲಿ ಇರತಕ್ಕಂಥದ್ದು ಪಾದರಸ. ಪಾದರಸದ ಉಳಿದ ಒಂದಷ್ಟು ಏನು ನೀವು ಬೇಕಿದ್ರೆ ಲ್ಯಾಬ್ಗೆ ಇದೆ, ಟೆಸ್ಟಿಗೆ ಕೊಡಿ ಪಾದರಸದ ಬಗ್ಗೆ ಅನ್ನೋಂತ ಮಾತು ಹೇಳಿದ್ರು. ಆ ಪಾದರಸವನ್ನ ಬಾಟ್ಲಲ್ಲೂ ಕೂಡ ಹಾಕಿರ್ತಕ್ಕಂಥದ್ದು, ಬಾಟ್ಲಲ್ಲೂ ಕೂಡ ಅದು ಕಂಡು ಬರ್ತಾ ಇದೆ. ಅದರ ಬಗ್ಗೆ ಅವರು ಹೆಚ್ಚಿನ ಇದನ್ನ ಕೊಡ್ತಿರ್ತಕ್ಕಂಥದ್ದು. ಇದರಲ್ಲಿರ್ತಕ್ಕಂಥ ಪಾದರಸವನ್ನ ತೆಗೆದುಬಿಟ್ಟು ನೀವು ಬೇಕಿದ್ರೆ ಲ್ಯಾಬಲ್ಲಿ ಟೆಸ್ಟ್ ಮಾಡಿಸಿ, ಅದು ಅಪ್ಪಟ ಮರ್ಕ್ಯೂರಿ ಅಪ್ಪಟ ಪಾದರಸ ಅದು. ಅದನ್ನ ಒಂದು 5-10 ಗ್ರಾಮ್ನಷ್ಟು ನಾನು ಇದರಲ್ಲಿ ಇಟ್ಟಿದ್ದೀನಿ. ಸುಮಾರು 85-90 ಗ್ರಾಮ್ನಷ್ಟು ಪಾದರಸವನ್ನ ನಾನು ಕುಡಿದಿದ್ದೀನಿ ಅನ್ನೋಂತ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಈಗ ಅದನ್ನ ತೋರಿಸ್ತಾ ನಾನು ಕ್ವಶನ್ ಕೇಳಬೇಕಾಗಿರೋದು ಇದನ್ನೇ. ಸಿ, ನಾವು ಪುರಾಣಗಳನ್ನು ಓದಿದ್ದೀವಿ. ಈ ರಾಕ್ಷಸರು ಮತ್ತು ಸುರರ ನಡುವೆ ಒಂದು ಇದಾಗತ್ತೆ, ಅಮೃತಕ್ಕೆ ಮತ್ತೆ ರಾಕ್ಷಸರು ಮಂಥನ, ಸಮುದ್ರ ಮಂಥನ ಮಾಡುವಾಗ, ಸಮುದ್ರ ಮಂಥನ ಮಾಡುವಾಗ ಬಂದಂತ ವಿಷವನ್ನ, ಮೊದಲು ವಿಷ ಬರುತ್ತೆ, ಮೊದಲು ವಿಷ ಬಂದಾಗ ಅದು ಇಡೀ ಪ್ರಪಂಚ ಕರಡಿ ಎಲ್ಲಿ ಇದಾಗುತ್ತೋ ಅಂತೇಳಿ ಈಶ್ವರ ಅದನ್ನ ಕುಡಿದು ಇವತ್ತು ನೀಲಕಂಠ ಅಂತ ಯಾಕೆ ಕರಿತೀವಿ ಅಂದ್ರೆ ಇನ್ನು ಕಂಟ್ಲಲ್ಲೇ ವಿಷ ಇಟ್ಕೊಂಡಿದ್ದಾರೆ ಅಂತ. ವಿಷಕಂಠ, ನೀಲಕಂಠ, ಅಫ್ಕೋರ್ಸ್ ಅದೆಲ್ಲ ನಾವು ಪುರಾಣದಲ್ಲಿ ಓದಿದ್ದು. ನೀವು ಹಂಗೆ ಇಲ್ಲೆಲ್ಲಾದ್ರೂ ಬೇರೆ ಆಲ್ಟರ್ನೇಟಿವ್ ಸ್ಟೋರೇಜ್ ಸಿಸ್ಟಮ್ ಏನಾದ್ರೂ ಇಟ್ಕೊಂಡಿದ್ದೀರಾ, ಅಥವಾ ಲೈಕ್ ನಾನು ಸೈಂಟಿಫಿಕ್ ಆಗಿ ನಾನು, ಅಥವಾ ಈಗ ಬಹುಶಃ ಎಲ್ಲ ಮಂದಿ ವೈಜ್ಞಾನಿಕವಾಗಿ ನಂಬುವಂತ ಜನ, ಸೊ ಅದನ್ನ ನೀವು ಡೈಜೆಸ್ಟ್ ಮಾಡ್ಕೋತೀರಾ, ಅಥವಾ ಹಬೀಬ್ ಹೇಳ್ದಾಗೆ ಅದನ್ನ ಸ್ಟೋರ್ ಸಮಯದ ನಂತರ ಒಂದಷ್ಟು 1/2 ಗಂಟೆ 1 ಗಂಟೆ ನಂತರ ಮತ್ತೆ ನಿಮ್ಮ, ಅದು ಹೈಲಿ ಇಂಪಾಸಿಬಲ್. ಸಿ, ಬ್ರೀತ್ ಮಾಡ್ತಾ ಇರಬೇಕಾದ್ರೆ ಅದು ಪವರ್ಫುಲ್ ಆಗಿ ಆಗುತ್ತೆ. ಓಕೆ ಓಕೆ ಓಕೆ, ಹೌದು ಹೌದು, ಅದು ಇಟ್ಕೊಳ್ಳೋದೂ ಇಲ್ಲ. ನಿಮ್ ಪ್ರೋಗ್ರಾಮ್ ಆದ್ಮೇಲೆ 1 ಗಂಟೆ 1.5 ಗಂಟೆ ಆಗ್ಲಿ ನಾನು ನಿಮ್ ಜೊತೆನಲ್ಲಿ ಇರ್ತೀನಿ, ನೀವು ನೋಡ್ರಿ, ನಾನ್ ಟಾಯ್ಲೆಟ್ ನಲ್ಲಿನೂ ಅದ್ ತೆಗಿಯಲ್ಲ, ವಾಂತಿ ಮಾಡೋನು ತೆಗಿಯಲ್ಲ. ಯಾಕಂದ್ರೆ ವಾಂತಿ ಮಾಡಕ್ ಚಾನ್ಸೂ ಇಲ್ಲ, ವಾಂತಿ ಮಾಡಿದ್ರೆ ಇದು ಹೊಟ್ಟೆನಲ್ಲಿ ಹೋಗಿ ಇರೋದು. ಇದು ಒಂದು ಅವ್ರು ಹೇಳೋ ಪ್ರಕಾರ ನೀರು ದ್ರವದಲ್ಲಿ ಸಾಕಷ್ಟು ಕಡಿಮೆ ಇರತಕ್ಕಂಥದ್ದು ವಸ್ತುಸ್ಥಿತಿ ಇರುವಂತದ್ದು ನೀರು. ಇದು ಮೆಟಲ್, ಇಟ್ಸ್ ಆಲ್ಮೋಸ್ಟ್ ಮೆಟಲ್, ಅಂದ್ರೆ ಒಂದು ಘನ ವಸ್ತುಗೆ ಇರುವಂತ ಭಾರ ಇರುತ್ತೆ. ನೀವು ನೀರಿನಲ್ಲೂ ಕೂಡ ಪಾದರಸ ಆಗ್ದಾಗ ಕೆಳಗಡೆ ಹೋಯ್ತು. ಸೊ ವಾಮಿಟ್ ಮಾಡುವಂತ ಸೆನ್ಸೇಷನ್ ಬಂದಾಗ ಆ ನೀರಿನ ಒಂದು ದ್ರವ ರೂಪದಲ್ಲಿ ಇರುವಂತದ್ದು ಮಾತ್ರ ಯು ಕ್ಯಾನ್ ವಾಮಿಟ್. ಆ ತರದ ಘನ ವಸ್ತುಗಳನ್ನ ತೆಗಿಯಕ್ ಆಗಲ್ಲ ಅಂತ ಬಾಬಾ ಹೇಳ್ತಾರ. ಓಕೆ ಓಕೆ ಓಕೆ. ಅಲ್ಲ, ಏನಾಗ್ತಾ ಇದೆ ಈಗ ನೀವು ಕುಡಿದ್ ಬಿಟ್ಟಿದ್ರೆ, ಅವ್ರು ಹೇಳ್ತಿದ್ರು ವಿಷಕಂಠ ನೀಲಕಂಠ ಅಂತ, ನೀವು ಮರ್ಕ್ಯೂರಿ ಕಂಠ ಆಗ್ಬಿಟ್ಟಿದ್ರೆ ಈಗ ಒಳ್ಳೇದೇನೆ ಫೀಲ್ ಮಾಡ್ತಾ ಇದ್ದೀನಿ, ದಟ್ ಇಸ್ ಪಾಸಿಟಿವ್ ಫೀಲ್ ಮಾಡ್ತಾ ಇದ್ದೀನಿ, ಏನು ನೆಗೆಟಿವ್ ಫೀಲ್ ಮಾಡ್ತಾ ಇಲ್ಲ, ಅದರಿಂದ ನನ್ಗೆ ಏನು ಪ್ರಾಬ್ಲಮ್ ಆಗ್ತಾ ಇಲ್ಲ, ಬಾಡಿನಲ್ಲಿ ಏನು ಚೇಂಜಸ್ ಇಲ್ಲ. ಮೊದಲಿಂದ ಜಾಸ್ತಿನೇ ನಾನು ಪಾಸಿಟಿವ್ ಫೀಲ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಮೆಡಿಟೇಷನ್ ನಾನು ಮೊದಲು ಕೂಡ ಮಾಡಿದ್ದೀನಿ. ನಾನು ಅದೇ ಹೇಳ್ತಾ ಇರೋದು, ನಾವು ಮೆಡಿಟೇಷನ್ ಮಾಡಿದ್ರೆ ನಮ್ಮಲ್ಲಿ ನಮ್ಮ ಬಾಡಿನಲ್ಲಿನೂ ಚೇಂಜಸ್ ಬರ್ತದೆ, ನಮ್ಮ ಜೀವನದಲ್ಲಿನೂ ಚೇಂಜಸ್ ಬರ್ತದೆ, ನಾವು ಎಲ್ಲಿನೂ ಓಡಾಡಂಗಿಲ್ಲ, ಯಾರ ಹಿಂದೆನೂ ಹೋಗಂಗಿಲ್ಲ. ಅಲ್ಲ, ನೀವು ಇನ್ನೊಂದು ಕ್ಲಿಯರ್ ಮಾಡ್ಬೇಕೀಗ, ಮೆಡಿಟೇಷನ್ ಮಾಡಿದ ತಕ್ಷಣ ಏನ್ ಬೇಕಾ ಕುಡಿಬಹುದು ಅಂದ್ರೆ ನಮ್ಮಲ್ಲಿ ಅದನ್ನ ತಪ್ಪು ತಿಳ್ಕೊಂಡ್ಬಿಡ್ತಾರೆ. 1/2 ಗಂಟೆ ಮೆಡಿಟೇಷನ್ ಮಾಡಿ ನಾನು ಕೂಡ ಏನ್ ಬೇಕಾದ್ರೂ ಕುಡಿದ್ಬಿಡೋದು. ಇದಕ್ಕೆ ಮುಂಚೆ ಯಾರು ಈ ತರದ ಪ್ರಯತ್ನ ಮಾಡಬೇಡಿ, ಮಾಡಬೇಡಿ. ಯಾಕಂದ್ರೆ ಆ ಮೆಡಿಟೇಷನ್ ಇಂದ ಸಿದ್ಧಿಸಬೇಕು. ಆ ಮೆಡಿಟೇಷನ್ ಇಂದ ನಾವು ಮೊದಲು ಪ್ರಾಕ್ಟಿಕಲ್ ಮಾಡಿ ಪವರ್ ನಮ್ಗೆ ಬಂದ ಮೇಲೆ ಇದು ಮಾಡಬೇಕು. ಅದ್ ಸುಮ್ ಸುಮ್ನೆ ನಾನು 1/2 ಗಂಟೆ ಮೆಡಿಟೇಷನ್ ಕೂತ್ಕೊಂಡು ನಾನು ಕುಡಿದ್ಬಿಡ್ತೀನಿ ಅಂದ್ರೆ ಅದನ್ನ ದಯವಿಟ್ಟು,
ಬಾಬಾ ಅವರು ಕ್ಲಿಯರ್ ಆಗಿ ಹೇಳ್ತಾ ಇದಾರೆ, ಇದೆಲ್ಲೋ ಒಂದ್ ಕಡೆ ಅರ್ಧ ಗಂಟೆನೋ ಕಾಲ್ ಗಂಟೆನೋ ಕುತ್ಕೊಂಡು ಧ್ಯಾನ ಮಾಡಿ ಮೆಡಿಟೇಷನ್ ಬರೋದಲ್ಲ, ಆ ಶಕ್ತಿಯನ್ನ ಅವ್ರು ಸಿದ್ಧಿಸ್ಕೊಂಡಿದ್ದಾರೆ, ಹಂಗಾಗಿ ಕುಡಿತಾ ಇದಾರೆ. ದಯವಿಟ್ಟು ನೀವು ಈ ತರದ ಪ್ರಯತ್ನಗಳನ್ನ ಪಡಕ್ ಹೋಗ್ಬೇಡಿ, ಮಾಡಕ್ ಹೋಗ್ಬೇಡಿ ಅನ್ನೋದು ನಮ್ಮ ಮತ್ತೊಮ್ಮೆ ನಾವು ಹೇಳ್ತಾ ಇರುವಂತ ಕಳಕಳಿಯಾದಂತ ಮನವಿ ನಮ್ದು. ಫೈನ್, ನೀವು ಒಂದ್ ಸ್ವಲ್ಪ ಮೆಡಿಟೇಷನ್ ಮಾಡ್ತಾ ಇರಿ, ಬಹುತೇಕ ಬೇಕಾ ಈಗ ನಿಮ್ ಮೆಡಿಟೇಷನ್? ಈಗ ಮಾಡಲ್ಲ, ಈಗ ಮಾಡಲ್ಲ. ಓಕೆ, ಅಲ್ಲ ಇದ್ರೆ ನಾನು ನಾಗರಾಜ ಅವರಿಗೆ ಮಾತಾಡಿಸ್ಕೊಳ್ತೀನಿ, ಸ್ವಲ್ಪ ರೆಸ್ಟ್ ಮಾಡಿ. ನಾಗರಾಜ, ನೀವು ಕೂಡ ಕಣ್ಣಾರೆ ನೋಡಿದ್ರೆ ಅವರ, ಅವರನ್ನ ಬಹಳ ದಿನಗಳಿಂದ ಹತ್ತಿರದಿಂದ ನೋಡಿದೀರ, ನಾವು ಇವತ್ತೇ ನೋಡಿರ್ತಕ್ಕಂಥದ್ದು, ಈ ತರದ ಯಾವ ತರದ ಅವ್ರ ಮರ್ಕ್ಯೂರಿ ಕುಡಿತಾರೆ, ವಿಷ ಕುಡಿತಾರೆ, ಓಕೆ ಅದು ಅವ್ರ ಕೆಪಾಸಿಟಿ. ಅವರಿಂದ ನಿಮ್ಗಾದಂತದ್ದು ಜನಕ್ಕೆ ಆಗ್ತಾರ ಒಳ್ಳೇದೇನೆ ಅಂತ ಅಂದ್ರೆ, ನಾವು ಜನಗಳಿಗೆ ಏನ್ ಸಂದೇಶ ಕೊಡ್ತೀವಿ ಈ ಮುಖಾಂತರ ಅಂದ್ರೆ, ಗುರುಗಳ ಮುಖಾಂತರ, ಈಗ ಬಾಬಾ ಅವ್ರ ಮುಖಾಂತರ ಅಂದ್ರೆ, ಈ ಮೆಡಿಟೇಷನ್ ಮಾಡಿದ್ರೆ ನಾವು ಏನ್ ಬೇಕಾದ್ರೂ ಸಂಪಾದನೆ ಮಾಡಬಹುದು. ಅಂದ್ರೆ ಜ್ಞಾನ ಸಂಪಾದನೆ ಮಾಡಬಹುದು, ಆರೋಗ್ಯ ಸಂಪಾದನೆ ಮಾಡಬಹುದು, ನಾವು ಏನ್ ಬೇಕಾದ್ರೂ ಈ ಒಂದು ಮೆಡಿಟೇಷನ್ ಇಂದ ನಾವು ಮಾಡಬಹುದು ಅನ್ನೋದೊಂದು ಬಾಬಾಯಿಂದ ಸಂದೇಶ. ಅದರಿಂದ ನೀವು ಮಾಡ್ತೀರಾ ಮೆಡಿಟೇಷನ್? ನಾನು ಮಾಡ್ತೀನಿ, ಇವಾಗ ಆಲ್ರೆಡಿ ಹೇಳ್ಕೊಟ್ಟಿದ್ದಾರೆ, ನಾವು ಆಲ್ರೆಡಿ ಶುರು ಮಾಡಿದ್ದೀನಿ, ನಾನು 8 ದಿವಸ ಆಯ್ತು ಮಾಡ್ತಾ ಇದ್ದೀನಿ. ತಾವ್ ಯಾವ ಸಮಸ್ಯೆಗೆ ಮೆಡಿಟೇಷನ್ ಮಾಡ್ತಾ ಇರ್ತಕ್ಕಂಥದ್ದು? ನಾನು ಮೇನ್ ಆಗಿ ಇದು ಶುಗರ್ ಮಾಡಿದ್ದೀನಿ. ಇನ್ನ ಅಂತ ಸಾಹಸಕ್ಕೆ ನಾನು ಕೈ ಹಾಕಿ ಬೇಡ ಬೇಡ, ಅಲ್ಲ ಇದು ಬೇಡ ಪಾಪ, ಅವ್ರು ಹೇಳ್ತಿದ್ದಾರೆ ನಿಮಗೆ. ಅದು ಏನಾದ್ರೂ ರಿಸಲ್ಟ್ ಕಾಣ್ತಿದ್ಯಾ ಶುಗರ್ ಗೆ ಮೆಡಿಟೇಷನ್ ಹೇಳ್ಕೊಟ್ಟಿರ್ತಕ್ಕಂಥದ್ದು, ರಿಸಲ್ಟ್ ಕಾಣ್ತಿದ್ಯಾ? ಖಂಡಿತ ಕಾಣ್ತಿದೆ. ಆಲ್ರೆಡಿ ನಾನು ಇವಾಗ ಆಲ್ರೆಡಿ ಸುಮಾರು ಒಂದೊಂದು ಟ್ಯಾಬ್ಲೆಟ್ ನಾನು ತಗೊಳ್ತಾ ಇದ್ದಿದೆ. ಈಗ ಆ ಟ್ಯಾಬ್ಲೆಟ್ ಒಂದು ಅರ್ಧಕ್ಕೆ ಬಂದಿದ್ದೇನೆ, ಈಗ ಆಲ್ರೆಡಿ ಒಂದು 20 ದಿವಸ ಆಯ್ತು ಅರ್ಧಕ್ಕೆ ಬಂದಿದ್ದೇನೆ. ಇನ್ನ ಗುರು ಹೇಳದಂಗೆ ಒಂದು 3 ತಿಂಗಳು ಮಾಡಿದ್ರೆ ಬಹುಶಃ ಇನ್ನೊಂದ್ಸಾರಿ ಡಾಕ್ಟರ್ ಗೆ ಒಮ್ಮೆ ಭೇಟಿ ಮಾಡಿ ನಾನು ಅದನ್ನು ಸಂಪೂರ್ಣವಾಗಿ ನಿಲ್ಲಿಸುವಂತ ಒಂದು ಬಾಬಾ ಅವ್ರ ಬಗ್ಗೆ ನಿಮಗೆ ಹೆಂಗ್ ಗೊತ್ತಾಯ್ತು, ಹೇಗ ಅವ್ರ ಹತ್ರ ಹೋದ್ರಿ, ಎಷ್ಟ್ ದಿನದಿಂದ ಹೋಗ್ತಾ ಇದ್ರ, ಯಾರೆಲ್ಲ ಹೋಗ್ತಿದ್ದೀರಾ, ನಿಮ್ ಸ್ನೇಹಿತರಿಗೆಲ್ಲ ಗೊತ್ತಿದ್ಯಾ, ಮೈಸೂರಲ್ಲಿ ಇರೋದು ಅನ್ನೋಂಥದ್ದು ಏನಾದ್ರೂ ಅವ್ರ ಬಗ್ಗೆ ಮಾಹಿತಿ? ಖಂಡಿತ, ನನಗೆ ಶಾ ಪೈಸಲ್ ಅಂತ ಒಂದು ಪರಿಚಯ ಆಗಿ ಅವ್ರ ಮುಖಾಂತರ ಸುಮಾರು ಜನ ನಾವು ಅವ್ರ ಗಾಲಿಗೆ ಭೇಟಿ ಮಾಡಿ ಈ ಒಂದು ಸಲಹೆಗಳನ್ನು ನಾವು ಟೈಮ್ ಸಿಕ್ತಾಗ ಸಮಯ ಸಿಕ್ತಾಗ ಹೋಗಿ ಇವ್ರನ್ನ ಬಾಬಾಗಳನ್ನ ಮೀಟ್ ಮಾಡಿ ಇಂಥ ಒಂದು ಸಲಹೆ ಕೇಳ್ತಾ ಇದ್ದೀವಿ. ಅದನ್ನ ನೋಡಿ, ನೀವು ಯಾವ ರೀತಿ ಮಾಡಬಹುದು ಅಂತ ಹೇಳಿ ಅವರೆಲ್ಲ ಹೇಳ್ಕೊಟ್ಟಿದ್ದಾರೆ. ಖಂಡಿತ ಅದನ್ನ ಆಲ್ರೆಡಿ ಸುಮಾರು ಜನ ನಾವು ಇತ್ತೀಚೆಗೆ ಸುಮಾರು ಒಂದು 3-4 ತಿಂಗಳಾಯ್ತು ಅಂತ ಹೇಳಿ. ಬಹುಶಃ ನಾವು ಪಬ್ಲಿಕ್ ಕಾಲ್ಸ್ ಓಪನ್ ಮಾಡಿದ್ರು ಬೆಟರ್ ಅನ್ಸುತ್ತೆ, ಯಾಕೆಂದ್ರೆ ಇಲ್ಲಿ ಬಾಬಾದ ಇವ್ರು ಹೇಳ್ದಾಗೆ ನಮ್ಮ ಬಾಬಾದ ಎರಡು ಪ್ರಮುಖ ಅಂಶಗಳು. ಒಂದು, ಅವರು ಇಂತಹದ್ದು ಪಾದರಸವನ್ನಾದ್ರೂ ಕುಡಿತಾರೆ, ಈಗಾಗಲೇ ಹೇಳ್ತಾ ಇದ್ರು ಹಾವಿನ ವಿಷವನ್ನು ಕೂಡ ನಾನು ಕುಡಿದು ಐ ಕ್ಯಾನ್ ಡೈಜೆಸ್ಟ್. ಅದು ಏನು, ನೀವೆಲ್ಲೋ ವಿಷ ತರ್ತೀನಿ ಅಂದ್ರಲ್ಲ, ನಾವು ನೀವು ಬೇಕಾದ್ರೆ ಹಾವನ್ನು ಇಲ್ಲೇ ಅರೇಂಜ್ ಮಾಡಿ ವಿಷಾನು ಕೂಡ ಇಲ್ಲೇ ಹಾವಿನಿಂದ ಹಿಡಿದು ಕೊಟ್ಟಂತ ವಿಷಾನು ಕೂಡ ನಾನು ಕುಡಿದು ಡೈಜೆಸ್ಟ್ ಮಾಡ್ಕೋತೀನಿ ಅಂತ. ಬಟ್ ಅದ್ರ ಜೊತೆಗೆ ಅವ್ರು ಹೇಳ್ತಾ ಇದ್ದಿದ್ದು ಇವೆಲ್ಲ ಶಕ್ತಿಗಳು ಬಂದಿದೆ ಅಥವಾ ನಾನ್ ಶಕ್ತಿಶಾಲಿ ಅಂತ ಹೇಳ್ಕೊಳ್ಳೋದಕ್ಕಲ್ಲ, ಇದರಿಂದ ಒಂದು ಸಂದೇಶ ಕೊಡಬೇಕು. ಯಾಕೆಂದ್ರೆ ಇವತ್ತಿರುವಂತ ಒಂದು ಸ್ಟ್ರೆಸ್ಫುಲ್ ಲೈಫ್ ಅಲ್ಲಿ ಖಂಡಿತ ಎಷ್ಟೋ ಜನ ಆಸ್ಪತ್ರೆಗಳಿಗೆ ಹೋಗ್ತಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ, ಆದ್ರೆ ಅವ್ರಿಗೆ ಬೇಕಾಗಿರುವಂತ ಕ್ಯೂರ್ ಸಿಗ್ತಾ ಇಲ್ಲ. ಇವರಲ್ಲೇ ಇದೆ, ನಿಮ್ಮ ಹತ್ರನೇ ಇರುವಂತಹ ಒಂದು ನಿಮ್ಮ ದೇಹನೇ ಒಂದು ಶಕ್ತಿ, ಆ ನಿಮ್ಮ ದೇಹದಲ್ಲಿರುವಂತ ಪವರ್ ಅನ್ನ ನೀವು ರಿವೀಲ್ ಮಾಡ್ಕೊಳ್ಳಿ. ಬಹುಶಃ ಒಬ್ಬ ಈಗ ಬಾಬಾನು ಅಷ್ಟೇ, ನಮ್ಮ ರೀತಿಯಾದಂತ ಮನುಷ್ಯನೇ, ಅವ್ರು ಕುಡಿತಾ ಇರೋದು ನಾವು ಕುಡಿತಾ ಇರೋಂತ ಗಾಳಿನೇ, ಆದ್ರೂ ಅವ್ರು ಪಾದರಸನ್ ಕುಡಿದು ಡೈಜೆಸ್ಟ್ ಮಾಡ್ಕೋತಾರೆ. ನಾವು ಒಂದು 100-150 ಗ್ರಾಮ್ ಅನ್ನ ತಿಂದ್ರು ನಮ್ಗೆ ಯಾಕೆ ಡೈಜೆಸ್ಟ್ ಆಗ್ತಾ ಇಲ್ಲ ಅಂದ್ರೆ, ನಮ್ಮ ದೇಹವನ್ನ ನಾವು ಹ್ಯಾಂಡಲ್ ಮಾಡ್ತಾ ಇರೋ ರೀತಿ ಬದಲಾಗಬೇಕು ಅನ್ನುವಂತ ಸಾಕಷ್ಟು ಐಡಿಯಾಲಜಿ ಇಟ್ಕೊಂಡಿದ್ದಾರೆ. ಬಹುಶಃ ನಮ್ಮ ವಿವರ್ಸ್ಗೂ ಇದು ಹೆಲ್ಪ್ ಆಗ್ಬೋದು ಅಂತ. ಸೈನ್ಸ್ ಇವಾಗ ಹೇಳಿದೆ, ನಿಮ್ನಲ್ಲೇನೆ ನಿಮ್ ದೇಹದ ಒಳಗಡೆನೆ ಪೇನ್ ಕಿಲ್ಲರ್ ನು ಇದೆ ಅಂತ ಈಗ ಸೈನ್ಸ್ ಪ್ರೂವ್ ಮಾಡಿದೆ. ಇದು ಪೇನ್ ಕಿಲ್ಲರ್ ನಿಮ್ ಒಳಗಡೆನೆ ಇದೆ. ಅದು ನಿಮ್ಗೆ ಏನಾದ್ರ ಎಲ್ಲಾದ್ರ ಗಾಯ ಆಯ್ತು ಇಲ್ಲಾದ್ರೆ ನೋವು ಆಗ್ತಾ ಇದೆ, ಅದಕ್ಕೆ ನೀವು ಪೇನ್ ಕಿಲ್ಲರ್ ಈಚೆ ಕಡೆಯಿಂದ ತಕೊಳ್ಳೋದು, ಮಾತ್ರೆ ಮುಖಾಂತರ ತಕೊಳ್ಳೋದು ಬಗ್ಗೆ, ನಿಮ್ ಒಳಗಡೆನೆ ಪೇನ್ ಕಿಲ್ಲರ್ ಇದೆ. ಬರೀ ನಿಮ್ ಅದ್ ಬಾಡಿ ಮೈಂಡ್ ಗೆ ಡಿಸೀಸಸ್ ಮಾಡಬೇಕು, ಅದ್ ಮೈಂಡ್ ಗೆ ಅದು ಇದ್ಕೊಳ್ಬೇಕು, ಸಿಗ್ನಲ್ ಕೊಡಬೇಕು ನನ್ಗೆ ಪೇನ್ ಕಿಲ್ಲರ್ ಬೇಕಾಗಿದೆ ಅಂತ. ಆವಾಗ ನಿಮ್ ಮೈಂಡೇ ನಿಮ್ಗೆ ಪೇನ್ ಕಿಲ್ಲರ್ ರಿಲೀಸ್ ಮಾಡ್ತದೆ. ಪೇನ್ ಕಿಲ್ಲರ್ ರಿಲೀಸ್ ಮಾಡಿ ಆ ಗಾಯ ಇರೋ ಜಾಗದಲ್ಲಿ ಇಲ್ಲಾದ್ರೆ ಪೇನ್ ಇರೋ ಜಾಗದಲ್ಲಿ ಅದು ನಿಮ್ ಮೈಂಡ್ ಇಂದಾನೆ ಪೇನ್ ಕಿಲ್ಲರ್ ನಿಮ್ಗೆ ನ್ಯಾಚುರಲ್ ಆಗಿ ಸಿಗತ್ತೆ, ನೀವು ಮಾತ್ರ ತಗೊಳ್ಳೋದು ಅವಶ್ಯಕತೆ ಇರಲ್ಲ ಅಂತ ಸೈನ್ಸ್ ಈಗ ಪ್ರೂವ್ ಮಾಡಿದೆ. ಆತರ ನಮ್ಮಲ್ಲಿ ಪೇನ್ ಕಿಲ್ಲರ್ನು ಇದೆ, ರೋಗಗಳ ಜೊತೆನಲ್ಲಿ ನಾವು ಹೇಳ್ಬೇಕಂದ್ರೆ
ನಾವು ಈಗ ಆರ್ಡರ್ ಮಾಡಿದ್ರೆ ಏನುತ್ತೆ ಎಲ್ಲೋ ಖರೀದಿ ಆರ್ಡರ್ ಮಾಡಿ ತಗೊಳ್ಳುವಂತ ಪೇನ್ ಕಿಲ್ಲರ್ ನಮ್ಮೊಳಗೇನೆ ಇದೆ, ನಮ್ಮೊಳಗೆ ನಾವು ಆರ್ಡರ್ ಮಾಡಿ ತಗೊಳ್ಳೋದಕ್ಕೆ ಅನ್ನೋದು ಮೆಡಿಟೇಷನ್ ಇಂದ ಮಾಡ್ಕೋಬಹುದು ಅಂತ. ಓಕೆ ಬಾಬಾ, ನನಗೆ ಬಹಳ ಕ್ಯೂರಿಯಾಸಿಟಿ ಇರತಕ್ಕಂಥದ್ದು, ನೀವು ಈ ಕಪ್ಪು ಬಟ್ಟೆಗಳನ್ನ ಹಾಕೊಳ್ತಾ ಇರ್ತಕ್ಕಂಥದ್ದು, ಮೆಡಿಟೇಷನ್ ಮಾಡುವಂತವ್ರು ಹೆಚ್ಚು ಬಿಳಿ ಬಟ್ಟೆಗಳನ್ನ ಹಾಕೊಳ್ತಾರೆ, ಇದು ದೇಹದ ಪ್ರಕೃತಿಗೆ ವಿರುದ್ಧವಾಗಿರ್ತಕ್ಕಂಥದ್ದು, ಇದರ ಹಿನ್ನೆಲೆ ಏನು, ಯಾಕೆ ನಾನು ಒಂದ್ ಸಿಲ್ಸಿಲಾ ಜುನೇದಿಯಾ ಅಂತ ನಮ್ ಸಿಲ್ಸಿಲಾ ಇರೋದು. ಓಕೆ, ಪರಂಪರೆ ಪರಂಪರೆ ಜುನೈದಿಯಾ ಪರಂಪರೆ ಪರಂಪರೆ ಅಂತ, ಇದು ಖಾದ್ರಿ ಪರಂಪರೆ ಅಂತ ಇರ್ತದೆ. ಅವರು ಗ್ರೀನ್ ಬಟ್ಟೆ ಹಾಕೋತಾರೆ. ಮತ್ತೆ ಇದು ಚಿಶ್ತಿಯ ಸಿಲ್ಸಿಲಾ ಅಂತ, ಚಿಶ್ತಿಯ ಪರಂಪರೆ, ಅವರು ಗೇರು ಬಣ್ಣ ಹಾಕೋತಾರೆ. ಗೇರು ಬಣ್ಣ ಗೇರು ರಂಗಿಸಿ ಕೇಸರಿ ಬಣ್ಣ, ಕೇಸರಿ ಬಣ್ಣ, ಕೇಸರಿ ಬಣ್ಣ, ಗೇರು ರಂಗ ಕೇಸರಿ ಬಣ್ಣ ಹಾಕೋತಾರೆ. ಆ ತರ ನಮ್ ಪರಂಪರೆಯಲ್ಲಿ, ಜುನೇದಿಯಾ ಪರಂಪರೆಯಲ್ಲಿ ಬ್ಲಾಕ್ ಬಟ್ಟೆಗೆನೆ ನಾವು ಇದ್ ಕೊಟ್ಟಿರೋದು, ಬೆಲೆ ಕೊಟ್ಟಿರೋದು. ಯಾಕಂದ್ರೆ ನಮ್ಮಲ್ಲಿ, ನಾನು ಅದ ಕನ್ನಡದಲ್ಲಿ ಬರಲ್ಲ, ಜಲಾಲಿ ಅಂತಾರೆ, ಜಲಾಲಿ ಜಮಾಲಿ ಅಂತಾರೆ. ಜಲಾಲಿ ಹೇಳಿ ಹೇಳಿ. ಆ ತರ ನಮ್ ಸಿಲ್ಸಿಲೆ ನಮ್ಮ ಇದ್ನಲ್ಲಿ ಧರ್ಮದಲ್ಲಿ ಬಂದೆ ಸರ್, ಬಹಳ ವಿಶೇಷವಾದ ಜುನೈದಿಯಾ, ಜುನೈದಿಯಾ ಅವರು ಜುನೈದಿಯಾ ಪರಂಪರೆಯವರು ಅನ್ನೋದು ಅಂದ್ರೆ, ವೀಕ್ಷಕರೇ, ಇಸ್ಲಾಂ ಧರ್ಮದಲ್ಲಿ ಒಂದು 8-10 ಪರಂಪರೆ ವರ್ಗಗಳಿರ್ತಕ್ಕಂಥ, ಜಾತಿ ಅಲ್ಲ ವರ್ಗ ಅಂದ್ರೆ, ನಾವು ಈ ಪರಂಪರೆಯವರು ಅಂತ ಹೇಳ್ಕೊಂಡು ಬರ್ತೇವೆ. ಜುನೈದಿಯಾ ಖಾದ್ರಿ ಅನ್ನೋಂಥದ್ದು ಆ ತರದ ವಿಶೇಷ ಪರಂಪರೆಗೆ, ಜಲಾಲಿ ಪರಂಪರೆಗೆ ಅಂದ್ರೆ ಅತ್ಯುಗ್ರವಾದದ್ದನ್ನು ಕೂಡ ಸಹಿಸಿಕೊಳ್ಳುವಂಥದ್ದು, ಕಠಿಣ ತಪಸ್ಸನ್ನ ಮಾಡುವಂತಹ, ನಾವು ಗೋರಿಗಳನ್ನ ಹೇಳ್ತೀವಲ್ಲ ಆ ತರದ ಒಂದು ಅಂದ್ರೆ ಕಠಿಣತಮ ಪ್ರಯತ್ನಗಳಿಗೆ ಕೈ ಹಾಕುವಂಥವ್ರು ನಾವು ಅನ್ನೋಂತ ಮಾತು ಹೇಳ್ತಿದ್ರೆ ಆ ಪರಂಪರೆಯಲ್ಲಿ ಬಂದಿರತಕ್ಕಂಥದ್ದು ಅನ್ನೋಂಥದ್ದು. ಈ ಬಗ್ಗೆ ಅನಿಲ್ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ಅನಿಲ್ ಅವರು ಬಹುತೇಕ ಈ ಕಾರ್ಯಕ್ರಮವನ್ನು ನೋಡಿರಬಹುದು, ಸಾರ್ವಜನಿಕರು ಕೂಡ ಸಾಕಷ್ಟು ಕುತೂಹಲ ಇರತಕ್ಕಂಥದ್ದು. ಅನಿಲ್ ಏನ್ ಹೇಳ್ತೀರಾ, ನೋಡಿದ್ರ ಕಾರ್ಯಕ್ರಮ? ಅವರು ನೋಡ್ತಾ ಇದೀನಿ. ನಮಸ್ಕಾರ ಎಲ್ಲರಿಗೂ. ಹೇಳಿ ಹೇಳಿ ಅನಿಲ್, ಏನ್ ಹೇಳ್ತೀರಿ? ಏನೂ ಇಲ್ಲ, ಇವ್ರು ತೋರಿಸ್ತಾ ಇದಾರಲ್ಲ, ಇದು ಏನ್ ಮೆಡಿಷನ್ ಇಂದ ಇದ್ ಮಾಡ್ತಾರೋ ಅಥವಾ ಏನು ಅದಕ್ಕೆ ಯೋಗ ತರ ಏನಾದ್ರು ಬರುತ್ತೋ ಸರ್? ಮೆಡಿಟೇಷನ್ ತರ, ಮೆಡಿಟೇಷನ್ ಮುಖಾಂತರ, ಮೆಡಿಟೇಷನ್ ಮುಖಾಂತರ ಇಲ್ಲ, ಮೆಡಿಟೇಷನ್ ಮುಖಾಂತರ ಅಂದ್ರೆ ಇಂತಿಂತ ಕಾಯಿಲೆಗೆ ಇದ್ದಿದ್ದು ಅಂದ್ಬಿಟ್ಟು ಮಾಡ್ಬೇಕು. ಮೆಡಿಟೇಷನ್ ಅದ್ರ ಜೊತೆಗೆ ಇಲ್ಲಿ ಇವರೊಂದಷ್ಟು ವಸ್ತುಗಳನ್ನ ಇಟ್ಕೊಂಡಿದ್ದಾರೆ. ಇದೇನೋ ನಾವ್ ಹೇಳ್ದಾಗೆ ಯಾವ್ದೋ ಕಾಡಲ್ಲಿ ಸಿಗುತ್ತೆ ಆ ಮೂಲಿಕೆ ಈ ಮೂಲಿಕೆ ಅಂತದ್ದೆಲ್ಲ ಇಟ್ಕೊಂಡಿಲ್ಲ ಇವರು. ನಾವು ಬಹುಶಃ ನಮ್ ಕ್ಯಾಮ್ರಾಮನ್ ಗೆ ಅದನ್ನೇ ಜೂಮ್ ಮಾಡಕ್ ಹೇಳ್ತಾ ಇದೀನಿ. ಅಲ್ಲಿ ನೋಡಿ, ಒಂದ್ 4 ವಸ್ತುಗಳನ್ನ ಇಟ್ಕೊಂಡಿದ್ದಾರೆ. ನಾವು ದಿನ ಬೆಳೆಸುವಂತ ಕರ್ಬೇವು, ಆ ದಾಳಿಂಬೆ ಸಿಪ್ಪೆ, ಮೆಂತ್ಯ, ಮತ್ತೆ ಒಂದಷ್ಟು ಶಾಜೀರಾ ಅನ್ನೋ ಶಾಜೀರಾ, ಮತ್ತೆ ಅದು ಕರ್ಬೇವು, ಜೀರಿಗೆ, ಇದನ್ನೆಲ್ಲ ಇಟ್ಕೊಂಡಿದ್ದಾರೆ. ಇವ್ರು ಹೇಳ್ತಾ ಇರೋದಿಷ್ಟೇ. ನೀವು ಮೆಡಿಸನ್ ಅಂದ್ರೆ ನೀವ್ ಏನನ್ನೋ ಒಂದು ಏನು ನಮಗ್ ಗೊತ್ತಿಲ್ದೆ ಇರೋಂತ ಹೆಸರನ್ನ ಅಥವಾ ಗೊತ್ತಿಲ್ದೇ ಇರೋ ವಸ್ತುವನ್ನ ಕೊಟ್ಟು ಅದು ಮೆಡಿಸನ್ ಅಂತಾರೆ. ನೀವು ತಿನ್ನುವಂತ ವಸ್ತುವಲ್ಲೇ ಮೆಡಿಸನ್ ಇದೆ, ನೀವು ತಿನ್ನುವಂತ ಆಹಾರದಲ್ಲೇ ಮೆಡಿಸನ್ ಇದೆ. ಅದನ್ನ ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು, ಯಾವ ರೂಪದಲ್ಲಿ ತೆಗೆದುಕೊಳ್ಬೇಕು ಅನ್ನೋದನ್ನ ತಿಳ್ಕೊಳ್ಳದೆ ಮೆಡಿಟೇಷನ್ ಇದೊಂದು ಸಿಂಪಲ್ ವೇ ಅನ್ನೋದು ಈ ಒಂದು ಬಾಬಾ ಅವರ ಒಂದು ಒಂದು ಐಡಿಯಾಲಜಿ. ಓಕೆ ಓಕೆ ಅನಿಲ್ ಅವ್ರೆ, ಅಂದ್ರೆ ಅವ್ರು ಹೇಳುವಂತದ್ದು ಯಾವ್ದೇ ಔಷಧಿ ನಾವು ಮಾರ್ತಿದೀವಿ ಅದು ಇದು ಅಂತದ್ದಲ್ಲ, ಅಂದ್ರೆ ನಮ್ಮ ಒಳಗಡೆ ಜಾಗೃತಿಯನ್ನು ಮೂಡಿಸೋದಕ್ಕೆ ಕೆಲಸ ಮಾಡ್ತಿದ್ದಾರೆ. ಬಹುಶಃ ಅನಿಲ್ ಪ್ರಶ್ನೆ ಏನಂದ್ರೆ, ಈಗ ಎಲ್ಲಾರು ಒಂದೇ ಮೆಡಿಟೇಷನ್ ಮಾಡಬಹುದಾ? ಬೇರೆ ಬೇರೆ ಸಮಸ್ಯೆಗಳಿರೋರ್ಗೆ ಬೇರೆ ಸಮಸ್ಯೆಗೆ ಬೇರೆ ಬೇರೆ ಮೆಡಿಟೇಷನ್ ಬರ್ತದೆ. ಅದೇ ನಾನು ಹೇಳ್ದಲ್ಲ, ಆಸ್ಟ್ರಲ್ ಮೆಡಿಟೇಷನ್, ಸ್ಪಿರಿಚುವಲ್ ಮೆಡಿಟೇಷನ್, ಇದೇ ತರ ಏಂಜಲ್ ಮೆಡಿಟೇಷನ್ ಅಂತ ಬರ್ತದೆ. ಆ ಯಾವ ಮೆಡಿಟೇಷನ್ ನಾವ್ ಯಾವ ತರ ಯಾವ ಪ್ರಕಾರ ಮಾಡ್ತೀವಿ ಆ ಪ್ರಕಾರ ನಮ್ಗೆ ಶಕ್ತಿ ಬರ್ತದೆ. ಅವ್ರ ಪ್ರಶ್ನೆನು ಅದೇ, ಯಾವ ಪ್ರಕಾರ ಅನ್ನೋದು ನಾವ್ ಹೆಂಗ್ ತಿಳ್ಕೊಬೇಕು, ಯಾವ ಪ್ರಕಾರ ಅಂತ ನಾವ್ ಹೆಂಗ್ ತಿಳ್ಕೊಬೇಕಂದ್ರೆ ಹೇಳ್ತಾರೆ. ಭೇಟಿ ಮಾಡೋದಿಲ್ಲ, ನಾನು ನಮ್ದು ವೆಬ್ಸೈಟ್ ಇದೆ, ಇದು ವೆಬ್ಸೈಟ್ ನಲ್ಲಿ ಬೇಕಾದ್ರೂ ನೀವು ಅದ್ರ ಬಗ್ಗೆ ಕೇಳಬಹುದು, ಪ್ರಶ್ನೆ ಹೇಳಬಹುದು ನಮ್ ಇಮೇಲ್ ಐಡಿ ಮೇಲೆ. ಅದರದ್ದು ಪರಿಶ್ನೆದು ಉತ್ತರ ನಿಮ್ಗೆ ಸಿಗತ್ತೆ. ಆಮೇಲೆ ಹೆಂಗ್ ಮಾಡ್ಬೇಕು, ಬೇಸಿಕ್ಸ್, ಅದರದ್ದು ಮೆಡಿಟೇಷನ್ ಬೇಸಿಕ್ಸ್ ಏನಿದೆ, ಏನ್ ತಿನ್ಬೇಕು, ಏನ್ ತಿನ್ಬಾರ್ದು, ಎಷ್ಟು ಬೇಗ ತಿನ್ಬೇಕು, ಮೆಡಿಟೇಷನ್ ಮಾಡೋಕ್ ಮುಂಚೆ ಎಷ್ಟು ಬೇಗ ತಿನ್ಬೇಕು, ಮೆಡಿಟೇಷನ್ ಮಾಡಿದ ಮೇಲೆ ಏನ್ ತಿನ್ಬೇಕು ಅಂತ ಅದೆಲ್ಲ. ವಿಮಲ್ ಬೆಳಗಾವಿಯಿಂದ ಕರೆ ಮಾಡಿದೀರಾ, ಬಹಳ ಹೊತ್ತಿಂದ ವೇಟ್ ಮಾಡ್ತಿದ್ರ. ವಿಮಲ್, ನೋಡಿದ್ರ ಪಾದರಸ ಕುಡಿದಿದ್ದು ಬಾಬಾನ, ಏನ್ ಹೇಳ್ತೀರಾ ಚಿಕ್ಕದಾಗಿ ಕೇಳಿ. ನಾಕ್ ನೋಡಿದವ್ರಿ ಸರ್, ನಮ್ದ ನಮ್ ಹುಡುಗ 20 ಅದನ್ರಿ, ಥಲಸ್ಮಿಯ ಪೇಷಂಟ್ ಐತ್ರಿ. ಥಲಸ್ಮಿಯ ಮಂತ್ಲಿ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡ್ತಿವ್ರಿ ನಾವು, ಮಂತ್ಲಿ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡ್ತೇವ್ರಿ. ಅದಕ್ಕ ಮೆಡಿಕಲ್ ಸೈನ್ಸ್ ದಾಗ ಯಾವ ಟ್ಯಾಬ್ಲೆಟ್ಸ್ ಅದು ಏನ್ ಇಲ್ಲ ಅಲ್ರಿ ಸರ್, ಇದ್ರೋಗ ಏನ್ ಬರ್ಬೋದ್ರಿ ಬಾಬಾ ಅವ್ರನ್ನ ಕೇಳ್ರಿ.
ಈಗ ತಲಸ್ಮಿಯ ಕಾಯಿಲೆ ಇದ್ದಾಗ ಮೆಡಿಟೇಷನ್ ಇಂದ ಅದನ್ನು ಮಾಡಬಹುದು. ಎವ್ರಿ ಮಂತ್ ಬ್ಲಡ್ ಚೇಂಜ್ ಮಾಡಬೇಕಾಗತ್ತೆ. ಇದುವರೆಗೂ ಸೈನ್ಸ್ ಅಲ್ಲಿ ಅದಕ್ಕೆ ಮೆಡಿಸನ್ ಇಲ್ಲ. ಮೆಡಿಸನ್ ಇಲ್ಲ. ನಿಮ್ಮಲ್ಲಿ ಏನಾದ್ರೂ ಇದೆಯಾ? ನೀವ್ ಹೇಳ್ತಾ ಇದ್ರೆ ಎಲ್ಲದಕ್ಕೂ ಒಂದ್ ಮೆಡಿಸನ್ ಇದೆ, ಎಲ್ಲದಕ್ಕೂ ಪರಿಹಾರ ಇದೆ. ಹೌದು, ಅದಕ್ಕೋಸ್ಕರ ನಿಮ್ಗೆ ನಾನು ಒಂದ್ ಮಾತು ಹೇಳ್ತಾ ಇದ್ದೀನಿ. ನೀವು ಗಂಗಾ ಜಲ್ ತಕೊಳ್ಳಿ, ಗಂಗಾ ನೀರು. ಮೇಡಮ್ ದಯವಿಟ್ಟು ಕೇಳಿಸ್ಕೊಳ್ಳಿ, ಬಾಬಾ ಹೇಳ್ತಾ ಇದಾರೆ. ಆದ್ರೆ ಸಾಧ್ಯ ಆದ್ರೆ ಬರ್ಕೊಂಬಿಡಿ ಅದನ್ನ. ಹೇಳಿ ಸರ್. ಹಾ, ನೀವು ಗಂಗಾ ಜಲ್ ತರಿಸಿ. ಗಂಗಾ ಜಲ್ ಮಿನಿಮಮ್ ಅಂದ್ರೂ 25 ಲೀಟರ್ ಇಲ್ಲಾದ್ರೆ 30 ಲೀಟರ್ ಇರಬೇಕು ಗಂಗಾ ಜಲ್. ಓಕೆ. ಇಲ್ಲ ನಿಮ್ಗೆ ಗಂಗಾ ಜಲ್ ಸಿಗ್ತಾ ಇಲ್ಲ, ಇಲ್ಲ ನಾವು ಜಮ್ಜಮ್ ತಕೋತೀವಿ ಅಂದ್ರೂ ಅದು ತಗೊಂಡ್ರು ಪರವಾಗಿಲ್ಲ. ಜಮ್ಜಮ್ ಅಂದ್ರೆ ಇಸ್ಲಾಮಿಕ್ ಧರ್ಮದಲ್ಲಿ ನಮ್ಮ ಮಕ್ಕದಲ್ಲಿ ಸಿಗುತ್ತದೆ ನೀರು. ಇದೇ ತರ ಗಂಗಾ ತರ ಪವಿತ್ರ ನೀರು ಅಲ್ಲಿನೂ ಸಿಗತ್ತದೆ ಮಕ್ಕಾನಲ್ಲಿ. ಜಮ್ಜಮ್ ಅಂತೀವಿ ಅದಕ್ಕೆ. ಅದನ್ನು ಗಂಗಾ ಜಲ ತರಬಹುದು, ಇಲ್ಲಾದ್ರೆ ಗಂಗಾ ಜಲನು ತರಬಹುದು, ಇಲ್ಲಾದ್ರೆ ಅದ್ ಸಿಗ್ರೆ ಅದನ್ನು. ಯಾಕಂದ್ರೆ ಸೈಂಟಿಫಿಕ್ಲಿ ಪ್ರೂಫ್ ಆಗಿದೆ, ಈ ಎರಡ್ ನೀರ್ನಲ್ಲಿ ಸ್ಪಿರಿಚುಯಾಲಿಟಿ ಇದೆ. ಕೆಲವ ಕಾಯಿಲೆಗಳು ಡಾಕ್ಟರ್ ಇಂದ ಡಾಕ್ಟರ್ ಕೈಯಿಂದ ಯಾವ ಕಾಯಿಲೆ ಆಗಲ್ಲ, ಡಾಕ್ಟರ್ಸ್ ಇದಕ್ಕೆ ಆಗಲ್ಲ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ಆ ನೀರದಿಂದ ಜೀವನ ಬರ್ತದೆ ಅಂತ. ಆರ್ಗ್ಯಾನಿಕ್ ಪವರ್ ಇದೆ, ಆರ್ಗ್ಯಾನಿಕ್ ಪವರ್ ಇದೆ ಅಂತ. ಸಾಕಷ್ಟು ಬೆಟ್ಟಗಳಿಂದ ಹರಿದು ಬರುತ್ತೆ. ಹೇಳಿ ಸರ್. ಗಂಗಾ ಜಲ ತೆಗೆದುಕೊಂಡು, ಹಾ ಗಂಗಾ ಜಲ ತಗೊಂಡು ಅಥವಾ ಜಮ್ಜಮ್ ವಾಟರ್ ಸೌದಿ ಅರೇಬಿಯಾದಿಂದ ಮಕ್ಕಾ ಹೋಗಿರೋರು ತಗೊಂಡು ಬರ್ತಾರೆ, ಅದಾದ್ರೂ ಆಗುತ್ತೆ. ಅದರಲ್ಲೂ ಆಗತ್ತೆ. ಬರೀ ಅದೇ ನೀರು 41 ಡೇಸ್ ಕುಡಿಬೇಕು, ಬೇರೆ ಯಾವ ನೀರನ್ನು ಕುಡಿಬಾರ್ದು. ಏನ್ ತಿನ್ಸ್ತಾ ಇದೀರಾ ಅದೆಲ್ಲ ಆಹಾರ ಎಲ್ಲ ಕೊಡಿಸಿ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಎಷ್ಟು ಸತಿ ನೀರು ಕುಡಿದ್ರು ಅದೇ ನೀರು ಕುಡಿಬೇಕು. ಸಾಧಾರಣವಾಗಿ ನೀರು, ನಲ್ಲಿದ್ದು ನೀರು ಅದೆಲ್ಲ ತಕೋಬಾರ್ದು. ಇದೇ ಗಂಗಾ ಜಲ್ 41 ಡೇಸ್ ತಕೋತಾ ಇರಬೇಕು. ಈ ತಕೊಳ್ಳೋವಾಗ ನೀವ್ ಯಾವ ದೇವ್ರನ್ನ ನಿಮ್ತೀರಾ ಆ ದೇವ್ರದ್ದು ಬರೀ 3 ನಿಮಿಷ, ಬರೀ 3 ನಿಮಿಷ ಥರ್ಡ್ ಐ ಮೇಲೆ ಅವ್ರದ್ದು ಇಮ್ಯಾಜಿನೇಷನ್ ಮಾಡಿ, ನೀವು ಅದ್ ಧ್ಯಾನ ಮಾಡಿ ಒಂದ್ಸತಿ ಗಾಯತ್ರಿ ಮಂತ್ರ ಹೇಳಿ ನೀವು ನೀರು ತಕೊಳ್ರಿ ಗಂಗಾ ಜಲ್. 41 ಡೇಸ್ ಮಾಡಿ ನೋಡಿ. ಮಾಡಿದ ಮೇಲೆ ನೀವು ಅದನ್ನ ನಿಮ್ ಮಗನ್ನ ಕರೆಸ್ಕೊಂಡು ಹೋಗಿ ತಿರ್ಗಾ ನೀವು ಇದು ಮಾಡಿ ಸ್ಕ್ಯಾನ್ ಮಾಡಿಸಿ, ಟೆಸ್ಟ್ ಮಾಡಿಸಿ, ಎಲ್ಲ ಮಾಡಿಸಿ, ಅದು ಪರಿಣಾಮ ನಿಮ್ಗೇನೆ ಸಿಗತ್ತೆ. ಚೇಂಜಸ್ ಕಾಣಿಸುತ್ತೆ, ಚೇಂಜಸ್ ಕಾಣಿಸುತ್ತೆ. ಓಕೆ ವಿಮಲ್ ಅವರೇ, ನೀವು ವಿಮಲ್ ಅವರೇ ಒಂದು ಒಂದು ಬಾಬಾ ಹೇಳ್ತಾ ಇರೋದು, ನೀವೇನ್ ಟ್ರೀಟ್ಮೆಂಟ್ ಕೊಡಿಸ್ತಾ ಇದೀರಾ ಅದು ಕೊಡಿಸಿ, ಅದ್ರ ಜೊತೆಗೆ 41 ದಿನ ಗಂಗಾ ಜಲವನ್ನ ಅಥವಾ ಅವ್ರು ಹೇಳಿದಂತ ಜಮ್ಜಮ್ ವಾಟರ್ ಅಂದ್ರೆ. ಓಕೆ, ಅದು ಮೆಕ್ಕಾಗ ಹೋಗೋದು ಕಷ್ಟ ಆಗ್ಬೋದು. ಗಂಗಾ ಮುಸ್ಲಿಂ ಸ್ನೇಹಿತರು ಯಾರಾದ್ರೂ ಇದ್ರೆ ಕೊಡ್ತಾರೆ, ಗಂಗಾ ಜಲ ಈಸಿಯಾಗಿ ಸಿಗುತ್ತೆ. ಬೇರೆ ನೀರನ್ನ ಅಂದ್ರೆ ಅದನ್ನ ಬಿಟ್ಟು ಯಾವುದೇ ನೀರನ್ನ ಸೇವಿಸದೆ ಅದೇ ನೀರನ್ನ ನೀವು ಕೊಡಬೇಕು. ಆ ನೀರನ್ನ ಕೊಟ್ಟ ನಂತರ 41 ದಿನ ಆದ ನಂತರ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಚೆಕ್ ಮಾಡಿ ಅಂತ ಹೇಳ್ತಾ ಇದಾರೆ. ಅದ್ರ ಜೊತೆಗೆ ಈಗ ಏನ್ ಕೊಡ್ತಾ ಇದೀರಿ ಆ ಮೆಡಿಸನ್ ಅನ್ನು ಕೊಟ್ಟು ಆ ಚೇಂಜಸ್ ಅನ್ನು ನೀವು ನೋಡಬಹುದು ಅಂತ. ಓಕೆ ಓಕೆ, ಮತ್ತೊಂದು ಕರೆ ಇದೆ ವಿಮಲ್ ಅವರ ಜೊತೆಗೆ. ಮೆಡಿಟೇಷನ್ ಕೂಡ ಹೇಳಿದ್ದಾರೆ ವಿಮಲ್ ಅವರೇ, ಮೆಡಿಟೇಷನ್ ಕೂಡ ಮಾಡಬೇಕು ಅಂತ ಹೇಳಿದ್ದಾರೆ. ಓಕೆ ಓಕೆ, ಅದನ್ನ ಬಕ್ ಆದ್ರೆ ಪ್ಯೂರ್ ಗಂಗಾ ಜಲವನ್ನ ಬಳಸಿ ಅನ್ನುವಂಥದ್ದು. ಯಾಕಂದ್ರೆ ಗಂಗಾ ಜಲದಲ್ಲೂ ಕೂಡ ಬೇರೆ ಬೇರೆ ತರದ್ ಬರುತ್ತೆ. ನೀವು ಎಷ್ಟು ಪ್ಯೂರ್ ಗಂಗಾ ಜಲವನ್ನ ಬಳಸ್ತೀರಾ ಅಷ್ಟು ಚೆನ್ನಾಗಿ ಪ್ಯೂರ್ ಆಗುತ್ತೆ ಅನ್ನೋದು. ಧನ್ಯವಾದ ವಿಮಲ್ ಅವರೇ. ಆನೇಕಲ್ಲಿಂದ ಅನು ಕರೆ ಮಾಡಿದ್ದಾರೆ. ಅನು ಕೇಳಿ ನಿಮ್ಮ ಪ್ರಶ್ನೆ. ಸರ್ ನಮಸ್ಕಾರ ಸರ್. ಹೇಳಿ ಹೇಳಿ, ಕೇಳಿ ಪ್ರಶ್ನೆ ಕೇಳಿ ಸರ್. ನಾನು ಆನೇಕಲ್ಲಿಂದ ಅನು ಅಂತ ಮಾತಾಡ್ತಾ ಇರೋದು. ನನ್ ಕ್ವಶನ್ ಬಂದು, ಇವಾಗ ನನ್ಗೆ ತುಂಬಾನೇ ಪೇನ್ ಇದೆ ಸರ್, ಚೆಸ್ಟ್ ಪೇನ್ ಇದೆ. ಅದಕ್ಕೇನಾದ್ರೂ ಟ್ರೀಟ್ಮೆಂಟ್ ಇದೆಯಾ ಅಂತ ಕೇಳೋದಕ್ಕೆ. ಅಂದ್ರೆ ಗಂಟುಗಳಾಗಿದೆ ಸರ್ ನನಗೆ, ಆ ಕಡೆ ಈ ಕಡೆ ಬಗಲಲ್ಲಿ ಗಂಟುಗಳಾಗಿದೆ. ಅದಕ್ಕೇನಾದ್ರೂ ಟ್ರೀಟ್ಮೆಂಟ್ ಇದೆಯಾ ಅಂತ ಕೇಳೋದಕ್ಕೆ. ಯಾಕಂದ್ರೆ ಆಪರೇಷನ್ ಮಾಡಿಸ್ಬೇಕಂದ್ರೆ ನಾನು ಕಂಪ್ನಿ ಎಂಪ್ಲಾಯಿ, ಅದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನನ್ ಕೈ ಕೆಲಸ ಮಾಡ್ಲೇಬೇಕು 24 ಅವರ್. ಅದಕ್ಕೋಸ್ಕರ ಸ್ವಲ್ಪ ಏನಾದ್ರೂ ಮೆಡಿಸಿನ್ ಏನಾದ್ರೂ ಸಿಗುತ್ತಾ ಅಂತ ಫೋನ್ ಮಾಡಿದೀನಿ ಸರ್. ಅದಕ್ಕೆ ನೀವೇನೆ ಮಾಡ್ಕೋಬಹುದಮ್ಮ. ಏನಂದ್ರೆ ಇದು ಜಿಂಜರ್ ಇರ್ತದಲ್ಲ, ಜಿಂಜರ್, ಶುಂಠಿ, ಜಿಂಜರ್ ಮತ್ತು ಗಾರ್ಲಿಕ್, 100 ಗ್ರಾಮ್ ಜಿಂಜರ್ ತಕೊಳ್ಳಿ, 100 ಗ್ರಾಮ್ ಗಾರ್ಲಿಕ್ ತಕೊಳ್ಳಿ, ಬೆಳ್ಳುಳ್ಳಿ ಮತ್ತು ಇದು ಶುಂಠಿ, ಅದರದ್ದು ರಸ ತಕ್ಕೊಳ್ಳಿ. ಅದರದ್ದು ರಸ ತಗ್ದಿ ಅದ್ ಎಷ್ಟ್ ಇರ್ತದೆ, ಫಾರ್ ಎಕ್ಸಾಂಪಲ್ ಜಿಂಜರ್ ಮತ್ತು ಗಾರ್ಲಿಕ್ ಎರಡೂ 200 ಗ್ರಾಮ್ ಇದೆ. ಅದ್ 200 ಗ್ರಾಮ್ ನಿಂಬೆ ಹಣ್ಣು ರಸ ಮತ್ತೆ 200 ಗ್ರಾಮ್ ಆಪಲ್ ವೆನೆಗರ್, ಆಪಲ್ ವೆನೆಗರ್, ಆಪಲ್ ವೆನೆಗರ್ ಸಿಗುತ್ತೆ, ಆಪಲ್ ವೆನೆಗರ್. ಇದು ಮೂರುಕ್ಕೂ ಇದು ಮಿಕ್ಸ್ ಮಾಡ್ಬಿಟ್ಟು ಬೆಳಗಿನ ಜಾವ 120 ml ಬಿಸಿನೀರಿನಲ್ಲಿ ತಕೊಳ್ಳಿ. ರಾತ್ರಿ ಊಟ ಆಗಮೇಲೆ, ಊಟ ಆಗಿದ್ದ 1 ಗಂಟೆ ಬಿಟ್ಟು ಇವ್ರು ತಕೊಳ್ಳಿ. ಇವ್ರಿಗೆ ಗಂಟ್ಲು ಬಂದಿದೆ ಅಂತ ಹೇಳ್ತಾ ಇದಾರಲ್ಲ, ಗಂಟು ಬಂದಿದೆ ಅದೂ ಕ್ಯೂರ್ ಆಗತ್ತೆ. ಆಮೇಲೆ ಬ್ಲಡ್ ಪ್ಯೂರಿಫಿಕೇಶನ್ ಆಗತ್ತೆ, ಬ್ಲಡ್ ನಲ್ಲಿ ಕ್ಲಾತ್ ಇದ್ರೆ ಅದು ಕೂಡ ಕ್ಯೂರ್ ಆಗತ್ತೆ. ಆಮೇಲೆ ಇದಕ್ಕೆ ನೀವು ಒಂದು ಪಾತ್ರೆನಲ್ಲಿ ಬಿಸಿ ಮಾಡಿ
ಇದಕ್ಕೆ ಬಿಸಿ ಮಾಡಿ ತಂಗ ಮಾಡಿ ಇಟ್ಬಿಟ್ಟು ನೀವು ಕುಡಿತಾ ಇದ್ರೆ ನಿಮ್ಗೆ ಇದು ಹೋಲ್ ಹಾರ್ಟ್ ಹೋಲ್ ಬ್ಲಾಕ್ ಇರ್ತದಲ್ಲ ಅದಕ್ಕೂ ಕೂಡ ಇದು ಆ ಗಂಟುಗಳು ಜೊತೆಗೆ ಸಮಸ್ಯೆನೂ ಸರಿ ಸಮಸ್ಯೆ ಬರುತ್ತೆ ಅಂದ್ರೆ ರಕ್ತದಲ್ಲಿ ಏನಾದ್ರೂ ರಕ್ತದಲ್ಲಿ ಇದು ಇರ್ತದೆ ಟಾಕ್ಸಿನ್ಸ್ ಅಂತ ನಮ್ ಬಾಡಿನಲ್ಲಿ ಟಾಕ್ಸಿನ್ಸ್ ಜಾಸ್ತಿ ಆಗಿದ್ರೆ ಅದ್ ಏನಾಗತ್ತೆ ಅಲ್ಲಲ್ಲಿ ನಮ್ಗೆ ಬ್ಲಡ್ ಕ್ಲಾತ್ ಎಲ್ಲ ಅನ್ವರೇ ನಿಮ್ಗೆ ಬಹುಶಃ ಕ್ಲಿಯರ್ ಆಗಿದೆ ಅನ್ಸುತ್ತೆ ಬಾಬಾ ಅವ್ರು ಹೇಳಿದ್ದು ಅಲ್ಲಮ್ಮ ಒಂದು ನಿಮಿಷ ಶುಂಠಿ ಮತ್ತು ಗಾರ್ಲಿಕ್ ಅಂದ್ರೆ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನ 200-200 gram ತೆಗೆದುಕೊಳ್ಳಿ ಅದ್ರ ಜೊತೆಗೆ ನಿಂಬೆ ಹಣ್ಣಿನ ರಸ ಆಪಲ್ ನ ವಿನೆಗರ್ ಅನ್ನ ಕೂಡ ವಿನೆಗರ್ ಅನ್ನ ಪ್ರತಿದಿನ 20 ml ತೆಗೆದುಕೊಳ್ಳಿ ಅಂತ ಹೇಳ್ತಾ ಇದಾರೆ ಮಿಕ್ಸ್ ಮಾಡಿ ಜ್ಯೂಸ್ ಅಲ್ಲಿ ಪ್ರಯತ್ನ ಪಡಿ ಅನು ಅವರೇ ನಿಮ್ಮ ಅದ್ರ ಜೊತೆಗೆ ನೀವು ತೆಗೆದುಕೊಳ್ತಾ ಇರೋ ಮೆಡಿಸನ್ ಮಾತ್ರ ನೀವು ಹಂಗೆ ರೆಗ್ಯುಲರ್ ಆಗಿ ಕಂಟಿನ್ಯೂ ಮಾಡಿ ಥ್ಯಾಂಕ್ ಯು ಅನು ಅವರೇ ಕರೆ ಮಾಡಿದಕ್ಕೆ ವೀಕ್ಷಕರೇ ನೋಡಿದ್ರಲ್ಲ ಎಲ್ಲ ಅಂದ್ರೆ ಒಂದ್ ಸಮಸ್ಯೆಗಳಿಗೆ ಅವ್ರು ಪರಿಹಾರವನ್ನು ಹೇಳ್ತಾ ಇದ್ರೆ ಎಲ್ಲದಕ್ಕಿಂತ ಪ್ರಮುಖ ಮತ್ತು ನಮ್ಮ ಇವತ್ತಿನ ಅಜೆಂಡಾ ಅನ್ನೋಂಥದ್ದು ಬಾಬಾ ಸಾಹಸವನ್ನು ಮೆರೆದಿರ್ತಕ್ಕಂಥದ್ದು ಅಂದ್ರೆ ಅವ್ರ ಬಾಬಾ ಅನ್ನೋಂಥದ್ದು ತೀರಾ ಪವಾಡ ಅನ್ನೋಂಥದ್ದು ಹೇಳ್ತಾ ಇಲ್ಲ ಅವರು ಅವ್ರ ಒಳಗಡೆ ಇರತಕ್ಕಂತ ಏನು ನಮ್ಮ ಒಳಗಡೆ ಇರತಕ್ಕಂಥ ಶಕ್ತಿ ಇದೆ ಅದು ಮೆಡಿಟೇಷನ್ ಇಂದ ಬರುವಂತಹ ಆಂತರಿಕ ಶಕ್ತಿ ದೈಹಿಕ ಶಕ್ತಿ ಅವೆಲ್ಲವೂ ಕೂಡ ಮಾನಸಿಕ ಶಕ್ತಿ ಎಲ್ಲವನ್ನು ಕೂಡ ನಾವು ಮೆಡಿಟೇಷನ್ ಇಂದ ಪಡ್ಕೋಬಹುದು ಎಂತಹ ವಿಷವನ್ನ ಬೇಕಿದ್ರೆ ಕುಡಿದ್ರು ಕೂಡ ಅರ್ಗಿಸ್ಕೋಬಹುದು ಅನ್ನೋಂಥದ್ದು ಹಾಗಾಗಿ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ನಮ್ಮಲ್ಲೇ ನಾವು ಪರಿಹಾರ ಕಂಡುಕೋಬಹುದು ಅಂತ ಹೇಳ್ತಿದ್ದಾರೆ ಇದ್ರ ಅಲ್ಲದೆ ಅವರು ಆಯುರ್ವೇದದ ಬಗ್ಗೆ ಕೂಡ ವಿಶೇಷವಾಗಿ ತಮ್ಮ ಅನುಭವವನ್ನು ಹೊಂದಿದ್ದಾರೆ ಆಯುರ್ವೇದದ ಕೆಲವು ಅಂಶಗಳು ಕೂಡ ವಸ್ತುಗಳನ್ನು ಕೂಡ ಇಟ್ಕೊಂಡಿರತಕ್ಕಂಥದ್ದು ಆ ಬಗ್ಗೆ ಕೂಡ ಮಾತಾಡ್ಸೋಣ ಒಂದು ಪುಟ್ಟ ಬ್ರೇಕ್ ನಂತರ ಬಾಬಾ ಸಾಹಸ ವಿಶೇಷ ಚರ್ಚೆಗೆ ಮತ್ತೆ ಸ್ವಾಗತ. ನಾವು ಚರ್ಚೆ ಮಾಡ್ತಾ ಇದ್ವಿ ಹಜರತ್ ಶಬ್ಬೀರ್ ಅಲಿ ಶಾ ಜುನೈದಿ ಅವರ ಸಾಹಸಗಳ ಕುರಿತಂತೆ. ಅಂದ್ರೆ ಸಾಹಸ ಅಂತ ಅಂದ್ರೆ ಅವರು ಯಾವುದೇ ರೀತಿಯ ಪವಾಡವನ್ನು ತೋರಿಸ್ತಿಲ್ಲ ಅಥವಾ ಅತೀಂದ್ರಿಯ ಶಕ್ತಿಯಾಗಿರ್ತಕ್ಕಂಥದ್ದನ್ನು ಕೂಡ ಯಾವುದನ್ನು ಹೇಳ್ತಾ ಇಲ್ಲ ಅಥವಾ ನಮ್ಮ ಅರಿವಿಗೆ ನಮ್ಮ ಅಸಾಧ್ಯವಾಗಿರ್ತಕ್ಕಂಥದ್ದನ್ನು ಕೂಡ ಯಾವುದನ್ನು ಹೇಳ್ತಾ ಇಲ್ಲ. ಮೆಡಿಟೇಷನ್ ಮೂಲಕ ಅಥವಾ ಸಚ್ಚಾರಿತ್ರದ ಮೂಲಕ ಅಥವಾ ಪಾಸಿಟಿವ್ ಥಿಂಕ್ ನ ಮೂಲಕ ಪಾಸಿಟಿವ್ ಎನರ್ಜಿಯನ್ನು ನಮ್ಮೊಳಗೆ ಬರೆಸ್ಕೊಂಡು ಅದನ್ನ ನಾವು ಹೆಚ್ಚು ಕರೆಕ್ಟ್ ಆಗಿದೆ. ಸಾಹಸ ಅನ್ಬೇಕು ಅಂದ್ರೆ ಈಗ ಯಾರೋ ಒಂದಷ್ಟು ಜನ ಬಾಬಾಗಳಿದ್ದಾರೆ, ಅವ್ರ ಬಿಸ್ನೆಸ್ ಇದು. ಇದು ಹಿಂಗ್ ಮಾಡಿದ್ರೆ ಸರಿ ಹೋಗುತ್ತೆ, ನೀವು 1.5 lakh ₹1 ಕಡಿಮೆ ಪೂಜೆ ಮಾಡಿಸಿದ್ರೆ ನಿಮಗೆ ಸಮಸ್ಯೆ ಪರಿಹಾರ ಆಗಲ್ಲ. 2.5 lakh ಕೊಟ್ಟು ಇನ್ನೊಂದು ಹೋಮ ಮಾಡಿಸಿದ್ರೇನೆ. ಇನ್ನೊಬ್ರು ಹೇಳ್ತಾರೆ ನೀವು ಎಲ್ಲೋ ಒಂದು ಮೆಕ್ಕಾಗೋಗಿ ಬಂದು ಸಮಸ್ಯೆ ಸರಿ ಹೋಗುತ್ತೋ ಇಲ್ವಾ, ಇನ್ನೊಂದು ಎಲ್ಲೋ ಒಂದ್ ಕಡೆ ಹೋಗಿ ಬರ್ಬೇಕು ಅಂತ ಪೂಜೆ ಮಾಡಿಸಿ. ಬಟ್ ಇವ್ರು ಹೇಳ್ತಾ ಇರೋದು ಸಾಹಸ ಅಂತ ನಾನು ಯಾಕೆ ಅನ್ಸ್ತಾ ಇದೆ ಅಂದ್ರೆ, ಇವ್ರು ಹೇಳ್ತಾ ಇರೋದು ಯಾವ್ದು ಎಲ್ಲೋ ನಮಗ್ ಕೈಗೆಟಕದೇ ಇರುವಂತದ್ದಲ್ಲ. ಈಗ ಅನು ಅನ್ನೋರು ಹೇಳಿದ್ರು ನನಗೆ ಗಂಟಿದೆ, ಗಂಟಿನ ಸಮಸ್ಯೆ ಇದೆ ಅಂತ. ಅವ್ರು ಹೇಳಿದ್ದೇನು, ಬೆಳ್ಳುಳ್ಳಿ, ಶುಂಠಿ, ನಿಂಬೆಹಣ್ಣು, ಆಪಲ್, ಈ 4 ಇದ್ರಲ್ಲಿ ಬಿಸಿ ನೀರಲ್ಲಿ ಹಾಕಿ ಕುಡಿದ್ರೆ ನಿಮ್ಗೆ 1 ಕುಡೀರಿ ಸಾಕು, ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಎಲ್ಲರಿಗೂ ಕೈಗೆಟಕುತ್ತೆ. ಕೆಲವೊಂದು ಆಯುರ್ವೇದ, ಕೆಲವೊಂದು ಯೋಗ, ಕೆಲವೊಂದು ಮೆಡಿಟೇಷನ್ ಇರೋರಿಗೆ ಮಾತ್ರ, ದುಡ್ಡಿರೋರಿಗೆ ಮಾತ್ರ ಅಂತ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಬಾಬಾ ಸಾಹಸ ಅಂತ ನಾವೇನ್ ಕೊಟ್ಟಿದೀವಿ, ಖಂಡಿತವಾಗಿ ಅವ್ರ ಕೆಲಸವನ್ನ ನಾವು ಅಪ್ರಿಶಿಯೇಟ್ ಮಾಡ್ಲೇಬೇಕು. ಜನಪರವಾಗಿರ್ತಕ್ಕಂತ ಸಾಹಸ, ಬಡಪರವಾಗಿರ್ತಕ್ಕಂತ ಸಾಹಸ ಅನ್ನೋದು ನಾನು ಹೇಳೋದಿಲ್ಲ. ಜನಗಳಿಗೆ ಮಿಸ್ಗೈಡ್ ಆಗಿರೋರು ಸರಿಗಾಗ್ಬೇಕು ಅಷ್ಟೇ ಉದ್ದೇಶ, ಮತ್ತೆ ಅದ್ ಬಿಟ್ರೆ ಬೇರೆ ಏನಿಲ್ಲ. ಮಿಸ್ಗೈಡ್ ಆಗಿದ್ದೀರಲ್ಲ, ನಿಮ್ಮಲ್ಲೇನೆ ಆ ಶಕ್ತಿಗಳಿದೆ. ನಿಮ್ ಮನೆಯಲ್ಲಿ ಮಾಡೋ ಸಾಮಗ್ರಿಗಳು, ನೀವು ತಿನ್ನೋದು, ಡೈಲಿ ತಿನ್ನೋ ಪದಾರ್ಥಗಳಿನಲ್ಲೇನೆ ದೇವ್ರು ಆ ಶಕ್ತಿ ಮಡಗಿದ್ದಾನೆ. ಕಾಯಿಲೆದು ರೋಗದು ಇದು ಮಡಗಿದ್ದಾನೆ, ನಿವಾರಣೆ ಮಡಗಿದೆ, ಅದರಿಂದಾನೇ ನಿಮ್ ಪರಿಹಾರ ಆಗತ್ತೆ. ನೀವು ಇಲ್ಲಿ ಅಲ್ಲಿ ಯಾಕೆ ಓಡಾಡ್ತೀರಾ? ನಾನು ಇದು ಹೇಳ್ತಾ ಇಲ್ಲ ಡಾಕ್ಟರ್ ಹತ್ರ ಹೋಗ್ಬೇಡಿ, ಡಾಕ್ಟರ್ ಹತ್ರ ಹೋಗ್ಬೇಡಿ ಅಥವಾ ನನ್ನ ಹತ್ರ ಬನ್ನಿ ಅಂತಾನು ನಾನು ಹೇಳ್ತಾ ಇಲ್ಲ. ಡಾಕ್ಟರ್ ಹತ್ರ ನೀವು ತೋರಿಸಿ ನೀವು ಇದು ಮೆಡಿಸನ್ ಹೇಳೋ ಮೆಡಿಸನ್ ತಗೊಳ್ಳಿ, ತಗೊಂಡು ನೀವು ರಿಪೋರ್ಟ್ ತಗಿಸಿ, ಹಿಂದೆದ ರಿಪೋರ್ಟ್ ಈಗ ಇರೋ ರಿಪೋರ್ಟ್ ಎರಡನ್ನು ಕಂಪೇರ್ ಮಾಡಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ರಿಸಲ್ಟ್ ಗೊತ್ತಾಗತ್ತೆ ಆಮೇಲೆ ಡಾಕ್ಟರ್ ನಿಮ್ಗೆ ಏನ್ ಕನ್ಸಲ್ಟ್ ಮಾಡಬೇಕು ಅದು ಮಾಡ್ತಾರೆ. ಏನಿದೆ ಇವಾಗ ಯಾವ ಫಾರ್ ಎಕ್ಸಾಂಪಲ್ ಯಾರು ಎಕ್ಸ್ಪರಿಮೆಂಟ್ 1000 mg ತಗೋತಾ ಇದಾರೆ ಶುಗರ್ಗೆ, ಅವ್ರಿಗೆ 1000 mg ನ 500 mg ಮಾಡ್ತಾರೆ, 500 mg ನ 250 mg ಮಾಡ್ತಾರೆ. ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ ಅಂತ ನಾನು ಹೇಳ್ತಾ ಇರೋದು. ನಾನು ಹೇಳ್ತಾ ಇಲ್ಲ ನಿಮ್ಮ ಅಭಿಪ್ರಾಯದಿಂದ ನೀವೇ ಮನೆಯಲ್ಲಿ ತಗೊಂಡ್ಬಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತ ನೀವ್ ಹೇಳ್ತಾ ಇಲ್ಲ. ಹೌದು, ನೀವ್ ಹೇಳ್ತಾ ಇರೋದು
ವೈದ್ಯಕೀಯ ಏನು ಟ್ರೀಟ್ಮೆಂಟ್ಸ್ ಇದಾವೆ, ಅದ್ರ ಜೊತೆಗೆ ನೀವು ತಿನ್ನೋ ಆಹಾರದಲ್ಲೂ ಕೂಡ ಅದರಲ್ಲೇ ಟ್ರೀಟ್ಮೆಂಟ್ ಇದೆ ಅಂತ. ಬಾಬಾ ಈಗ ಇದಕ್ಕೆ ಅಲ್ಲ, ಅದ್ರ ಜೊತೆಗೆ ಹೇಳಿದ್ರೆ ಅದ್ರ ಆಲ್ರೆಡಿ ಬಹುಶಃ ಈ ಸಿಸ್ಟಮ್ ನಿಂಗೆ ಕಲ್ತ್ರಿ. ಈ ಒಂದು ವೈದ್ಯದ ಊಟದಲ್ಲೇ ಆಹಾರದಲ್ಲೇ ವೈದ್ಯ ಇದೆ ಅನ್ನೋದು ನಮ್ಮ ಹಳೆ ಶಾಸ್ತ್ರ. ಈಗ ನಮ್ಗೆ ಮುಂಚೆ ಎಲ್ಲ ಆಸ್ಪತ್ರೆಗಳಿರ್ಲಿಲ್ಲ, ಇವತ್ತಿನ ತರ ಇನ್ಸುಲಿನ್ಸ್ ಇರ್ಲಿಲ್ಲ, ಆದ್ರೂ ಅವಾಗ ಡಯಾಬಿಟಿಸ್ ಇತ್ತು, ಡಯಾಬಿಟಿಸ್ ಕಂಟ್ರೋಲ್ ಮಾಡ್ತಾ ಇದ್ರು. ಸೊ ನೀವು ಈ ಒಂದು ಶಾಸ್ತ್ರವನ್ನ, ಈ ಒಂದು ಸೈನ್ಸ್ ಅನ್ನ, ನೀವ್ ಹೇಳೋ ಸಿಸ್ಟಮ್ ಅನ್ನ, ನೀವ್ ಹೇಳೋ ಮೆಡಿಸನ್ ಅನ್ನ ಹೆಂಗ್ ಕಲ್ತ್ರಿ ನೀವು? ಸರ್, ನಾನು ಹೇಳೋ ಮಾತನ್ನ ನನ್ನ ಗುರುಜಿಯಿಂದಾನು ನಾನು ಕಲ್ತಿದ್ದೀನಿ. ಆಮೇಲೆ ಪ್ರಾಫೆಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ 1400 ಇಯರ್ ಮುಂಚೆನೆ ಹೇಳಿದ್ದಾರೆ. ಇದು ನಮ್ ಸುನ್ನತ್ ಅಂತ ಬರ್ತದೆ, ಸುನ್ನತ್ ನಬವಿ ಅಂತ. ಅದ್ನಲ್ಲಿ ಇದೆಲ್ಲ ಕಾಯಿಲೆಗಳು ದಿರಾಜ್ ತಿಬ್ಬೆ ನಬವಿ ಅಂತ ಒಂದು ಬುಕ್ ಬರ್ತದೆ. ಅದ್ನಲ್ಲಿ ಪ್ರಾಫೆಟ್ ಮೊಹಮ್ಮದ್ ಸಲ್ಲಲ್ಲಾಹು ಕೊಟ್ಟಿರೋ ಸೊಲ್ಯೂಷನ್ ಹೇಳಿರೋ ಸೊಲ್ಯೂಷನ್ಸ್ ಅದೇ ಇದು ಎಲ್ಲ. ಓಕೆ ಅಲ್ಲ, ಈಗ ಶುಗರ್ಗೆ ಸಂಬಂಧಪಟ್ಟಂಗೆ ಇಟ್ಕೊಂಡಿದ್ದೀರಾ, ಇದನ್ನ ಬ್ರೀಫ್ ಆಗಿ ಹೇಳ್ಬೋದಾ? ಏನು ಆಯುರ್ವೇದ ಏನು ಹೇಗೆ ಅದಾಗುತ್ತೆ ಅನ್ನೋದು ಒಂದಷ್ಟು ವಸ್ತುಗಳನ್ನ ಇಟ್ಕೊಂಡಿದ್ದೀರಾ? ಇದು ನಾನು ಹಿಂದಿನಲ್ಲಿ ಹೇಳ್ತೀನಿ, ಕನ್ನಡ ಅಷ್ಟು ಬರಲ್ಲ. ಹೇಳ್ಬಿಡಿ. ನಾನು ಕಲೋಂಜಿಕೆ ಬೀಜ್ ಬೋಲ್ ಕಲೋಂಜಿನೆ ಅಂತಾರೆ, ಅದಕ್ಕೂ ಕೂಡ ಕಲೋಂಜಿ ಬೀಜಗಳು ಅಂತಾರೆ. ನಮಗೂ ಕನ್ನಡ ಗೊತ್ತಿಲ್ಲ. 70 ಬಿಮಾರಿಕ ಇಲಾಜಿ 70. ಓಕೆ, ಇದು ಕಲೋಂಜಿ ಬೀಜಗಳು ಅಂತಾರೆ ಸರ್, ಅದು ಆಯುರ್ವೇದದಲ್ಲಿ ಕೇಳಿದ್ರೆ ಹೇಳ್ತಾರೆ. ಓಕೆ ಓಕೆ, ಅದು ನೆಕ್ಸ್ಟ್ ಏನು? ಔರ್ ಯೇ ಮೇಥಿ ಯೇ ಆಪ್ಕೆ ಅಂದರ್ ಸೇ ಜೋ ಭಿ ಟಾಕ್ಸಿನ್ಸ್ ಹೈ, ಯೇ ಮೇಥಿ ಔರ್ ಶಾಜೀರಾ, ಯೇ ದೋ ಚೀಜ್ ಆಪ್ಕೆ ಅಂದರ್ ಸೇ ಆಪ್ಕೆ ಬಾಡಿ ಮೇ ಸೇ ಟಾಕ್ಸಿನ್ಸ್ ಕೋ ರಿಮೂವ್ ಕರೇಗಾ, ಜಿಸ್ ಸೇ ನ್ಯಾಚುರಲ್ ಇನ್ಸುಲಿನ್ ಪೈದಾ ಹೋನೇ ಮೇ ಆಪ್ಕೋ ಮದದ್ ಮಿಲೇಗಿ. ಔರ್ ಯೇ ಅನಾರ್ ಕಾ ಛಿಲ್ಕಾ, ಇಸ್ ಸೇ ದಾಳಿಂಬೆ ಒಟ್ಟು, ಹಾ, ಇಸ್ ಸೇ ಜೋ ಹೈ ಆಪ್ಕೆ ಯೂರಿನ್ ಇನ್ಫೆಕ್ಷನ್ ಕ್ಯೂರ್ ಹೋಗಾ, ಔರ್ ಆಪ್ಕೆ ಕಿಡ್ನಿಯೋ ಮೇ ಜೋ ಹೀಟ್ನೆಸ್ ರಹೇಗಿ ಉಸ್ಕೋ ನಿಕಾಲ್ ಕೇ ಆಪ್ಕೆ ಜೋ ಶುಗರ್ ವಾಲೋಂ ಕೋ ಶುಗರ್ ಪೇಷಂಟ್ಸ್ ಕೋ ಬಾರ್ ಬಾರ್ ಯೂರಿನ್ ಹೋತಾ ಹೈ ವೋ ಹೋನಾ ಬಂದ್ ಹೋ ಜಾಯೇಗಾ. ಔರ್ ಯೇ ಕಡಿ ಪತ್ತಾ ಕರಿಬೇವು, ಹಾ, ಆಪ್ಕೆ ಬ್ಲಡ್ ಮೇ ಬ್ಲಡ್ ಸರ್ಕ್ಯುಲೇಷನ್ ಕೋ ಸಹಿ ಕರೇಗಾ, ಔರ್ ಆಪ್ಕೆ ಬ್ಲಡ್ ಮೇ ಜಿತನಿ ಭಿ ಜಹರೀಲಿ ಚೀಜೇ ಯಾ ವಿಷಕಾರಕ ವಸ್ತುಗಳು ಓಕೆ ಪೂರಾ ವೋ ಆಪ್ಕೆ ಬಾಡಿ ಸೇ ನಿಕಾಲ್ ದೇಗಾ, ಟಾಕ್ಸಿನ್ಸ್ ಕೋ ಸಬ್ ರಿಮೂವ್ ಕರೇಗಾ. ಔರ್ ಯೇ ಅಲ್ಸಿ ಕೆ ಬೀಜ್ ಹೈ, ಯೇ ಆಪ್ಕಾ ಫ್ಯಾಟ್ ರಿಡ್ಯೂಸ್ ಕರೇಗಾ, ಆಪ್ ಮೇ ಗುಡ್ ಕೊಲೆಸ್ಟ್ರಾಲ್ ಬಡಾಯೇಗಾ, ಬ್ಯಾಡ್ ಕೊಲೆಸ್ಟ್ರಾಲ್ ಘಟಾಯೇಗಾ, ಔರ್ ಆಪ್ಕೋ ನ್ಯಾಚುರಲ್ ಇನ್ಸುಲಿನ್ ಪೈದಾ ಕರ್ನೇ ಮೇ ಮದದ್ ಕರೇಗಾ. ಇನ್ ಚೀಜೋ ಕಾ ಪೌಡರ್ ಬನಾ ಕೆ ಸುಬಹ ಖಾಲಿ ಪೇಟ್ ಆಪ್ 2 teaspoon ಗರಂ ಪಾನಿ ಮೇ ಲೀಜಿಯೇ, ಆಪ್ಕೋ ಏಕ್ ಮಹಿನೆ ಮೇ ರಿಸಲ್ಟ್ ಮಿಲ್ನಾ ಶುರು ಹೋ ಜಾಯೇಗಾ, ಔರ್ 3 ಮಹಿನೆ ಮೇ ಜಿಸೆ ಶುಗರ್ ನಾರ್ಮಲ್ ಹೈ ಉಸೆ ಕ್ಯೂರ್ ಹೋ ಜಾಯೇಗಿ, ಔರ್ ಜಿಸೆ ಹೈ ಶುಗರ್ ಹೈ ಉಸೆ ಕಂಟ್ರೋಲ್ ಮೇ ಆ ಜಾಯೇಗಿ. ಬ್ಯೂಟಿಫುಲ್ ಬ್ಯೂಟಿಫುಲ್. ಕಲಾಂಜಿ ಮತ್ತು ಅಲಸಿ ಬೀಜ, ಶಾಜೀರಾ ಮತ್ತು ಕರ್ಬೇವು, ಮೆಂತೆ, ದಾಳಿಂಬೆ ಸಿಪ್ಪೆ ಇವೆಲ್ಲವೂ ಸೇರಿಸ್ಬಿಟ್ಟು ಒಂದಷ್ಟು ಪೌಡರ್ ಮಾಡ್ಕೊಂಡು ಬಿಸಿ ನೀರಲ್ಲಿ ಬೆಳಿಗ್ಗೆ ಸಂಜೆ ತಗೊಂಡ್ರೆ ನಿಮಗೆ ಶುಗರ್ ಕಂಟ್ರೋಲ್ ಬರುತ್ತೆ. ಶುಗರ್ ಇರಲ್ಲ ಅಂತ ಹೇಳಿದ್ರೆ ಖಂಡಿತ ಶುಗರ್ ಅಂದ್ರೆ ಇನ್ಸುಲಿನ್ ಸೆಕ್ರೇಷನ್ ಕಮ್ಮಿ ಆಗಿರುತ್ತೆ, ಅದು ಆಟೋಮೆಟಿಕ್ ಆಗಿ ಶುರು ಆಗುತ್ತೆ ಅಂತ. ಬಟ್ ಇನ್ನೊಂದು ಇದರಲ್ಲಿ ನೋಡ್ಬೇಕಾಗಿರೋದು, ಸಾಕಷ್ಟು ಜಾಹೀರಾತುಗಳನ್ನು ನೋಡ್ತೀವಿ, ಅಷ್ಟು ಇಷ್ಟು ಹಣ ಅಂತ ಹೇಳ್ತಾರೆ. ಇದು ನನಗೆ ಗೊತ್ತಿರೋ ಪ್ರಕಾರ ಮ್ಯಾಕ್ಸಿಮಮ್ 100 ರಿಂದ 200 ರೂಪಾಯಿ ಒಳಗಡೆ ನಾವೇ ತೆಗೆದುಕೊಳ್ಬಹುದು. ಹೌದು, ಖಂಡಿತ ಖಂಡಿತ. ಓಕೆ ಓಕೆ, ಶಬೀರ್ ಅಲಿ ಶಾ ಜುನೈದ್ ಅವರೇ, ನನಗೆ ಕೊನೆಯದಾಗಿ ನೀವು ನಿಮ್ಮ ಸೂಫಿ ಪರಂಪರೆ ಅಂತಂದು ಹೇಳಿದ್ರಿ, ಸೂಫಿ ಅವರಿಗೆ ಸರಿಯಾದ ಸ್ಥಾನಮಾನ ಸಿಕ್ತಿಲ್ಲ ಅನ್ನೋ ಮಾತನ್ನು ಹೇಳಿದ್ರು. ಸೂಫಿ ಪರಂಪರೆ ಅಂತಂದ್ರೆ ಅದು ಯಾವುದೇ ಧರ್ಮ ಜಾತಿಗೆ ಸೇರಿದವರಲ್ಲ, ಇಡೀ ಮಾನವ ಕುಲಕ್ಕೆ ಸೇರಿದವರು ಅನ್ನೋದು. ಆ ಬಗ್ಗೆ ಚುಟುಕಾಗಿ ಹೇಳ್ಬೋದು. ಸೂಫಿ ಸಂತ, ಶರಣ ಸಂತ್ ಅಂತ ಎಷ್ಟು ಸೂಫಿಗಳಿದ್ದಾರೆ, ಸಂತ್ಗಳಿದ್ದಾರೆ. ಇವ್ರಿಗೆ ಎಲ್ಲ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಬರೋ ಪ್ರಾಫಿಟ್ ಸ್ಕೀಮ್ಸ್ ಮತ್ತು ಅವರು ಕಳ್ಸೋದು ಇವ್ರಿಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ, ಪ್ರಾಜೆಕ್ಟ್ ಸಿಗ್ತಾ ಇಲ್ಲ ಸೂಫಿ ಸಂತ್ಗೆ, ಅದು ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಅದೆಲ್ಲ ನಮ್ ಇದಾರಲ್ಲ, ನಮ್ ದೇಶ ಇದು, ನಮ್ಮ ಪಾಲಿಟಿಷಿಯನ್ಸ್ ಅವ್ರು ಇದಾರೆ, ಅವ್ರು ತಿಂತಾ ಇದಾರೆ, ಯಾರ್ಯಾರು ಮಧ್ಯದಲ್ಲಿ ಇದಾರೆ ಅವ್ರು ತಿಂತಾ ಇದಾರೆ. ಯಾಕಂದ್ರೆ ಸೂಫಿ ಸಂತರು ಅವ್ರಿಗೆ ಮತ್ತು ಗುರುಗಳು ಸ್ವಾಮೀಜಿ ಅವ್ರಿಗೆ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಬರೋ ಪ್ರಾಜೆಕ್ಟ್ ಸಿಗ್ತಾ ಇಲ್ಲ, ಅವ್ರಿಗೆ ಬರೋದು ಸೌಲಭ್ಯ ಸಿಗ್ತಾ ಇಲ್ಲ. ಆ ಸಿಗ್ಬೇಕು ಅಂತ ನಾನು ಸೂಫಿ ಸಂತನ ಎಲ್ಲರಿಗೆ ಸೇರಿಸಿ ಒಂದು ಕಮ್ಯುನಿಟಿ ಮಾಡಬೇಕು ಅಂತ ಇದ್ದೀನಿ. ಓಕೆ ಫೈನ್, ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್ ಹಜರತ್ ಶಬೀರ್ ಅಲಿ ಶಾ ಜುನೈದಿ ಅವರೇ, ನಿಮ್ಮ ಮನವಿ ನಮಗೆ ಗೊತ್ತಾಯ್ತು. ಧನ್ಯವಾದ ಇಲ್ಲಿವರೆಗೂ ಬಂದು ಇದೆಲ್ಲ ಹೇಳ್ಕೊಟ್ಟು. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ನನ್ನ ಲಕ್ಷ್ಮೀಪ್ರಸಾದ್ ಹೇಳಿದಾಗೆ ನೀವು ಸಾಹಸ ತೋರಿಸಿದ್ದೀರಾ. ಒಂದು ಮರ್ಕ್ಯೂರಿ ಕುಡಿಯೋದ್ರ ಮೂಲಕ ಪಾದರಸ, ಎರಡನೇದು ಬಡವರಿಗೆ ಸಹಾಯ ಆಗುವಂತದ್ರ ಮೂಲಕ. ಆಮೇಲೆ ನಿಮ್ಮ ಯಾವುದೇ ಸ್ವಾರ್ಥ ಇಲ್ಲ, ನನ್ನ ಬಳಿ ಬನ್ನಿ ಅಥವಾ ಹಣ ಹೋಗ್ಬೇಡಿ. ಅವ್ರು ಹೇಳಿದ್ ಸಿಂಪಲ್, ನೀವು ಏನು ರೇಷನ್ ತಗೊಳ್ಳುವಂತ ದಿನಸಿ ವಸ್ತುಗಳನ್ನ ತಗೊಳ್ಳುವಂತ ಅಂಗಡಿಯಲ್ಲಿ ಸಿಗುವಂತ ಮಾಮೂಲಿ ಪದಾರ್ಥಗಳನ್ನ, ಮೆಂತ್ಯ ಆ ಪದಾರ್ಥಗಳನ್ನ ಇಟ್ಕೊಂಡೆ ಟ್ರೀಟ್ಮೆಂಟ್ ತಗೋಬಹುದು ಅಂತ ಅಂತ ಹೇಳಿದ್ದಾರೆ. ಓಕೆ, ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್ ಶಬೀರ್ ಅಲಿ ಅವರೇ, ನಿಮಗೆ ಒಳ್ಳೇದಾಗ್ಲಿ. ನಿಮ್ಮ ಕಾಳಜಿ ಬಹುತೇಕ ಜನಪರವಾಗಿರ್ತಕ್ಕಂಥದ್ದು ನಮಗೆ ಖಂಡಿತ ಅರ್ಥ ಆಗುತ್ತೆ. ಧನ್ಯವಾದ ತಮಗೆ, ಥ್ಯಾಂಕ್ ಯು ವೆರಿ ಮಚ್.
ನರೇಜ್ ಅವರ ತಂಬು ಲಕ್ಷ್ಮಿ ಪ್ರಸಾದ್ ತಂಬು ಕೂಡ ಧನ್ಯವಾದ. ಇದು ಇವತ್ತಿನ ವಿಶೇಷ ಚರ್ಚೆ. ಬಹಳ ಒಂದು ಮಾತನ್ನ ಹೇಳ್ತಾ ಇದ್ದಾರೆ ಅವರು, ಕರ್ನಾಟಕ ಸೂಫಿ ಸಂತ ಮತ್ತು ಶರಣ ಸಂತ ಮಹಾಪರಿಷತ್ನ ಅವರು ಜನರಲ್ ಸೆಕ್ರೆಟರಿ ಕೂಡ ಆಗಿದ್ರು. ಅಂದ್ರೆ ಸೂಫಿ ಸಂತರಿಗೆ ಇರತಕ್ಕಂತಹ ಯೋಜನೆಗಳೇನಿದೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಯೋಜನೆಗಳು ತಲುಪ್ತಾ ಇಲ್ಲ, ಬರೀ ಆ ಆಡಳಿತ ನಡೆಸುವಂತವರು ಅದನ್ನ ಅಲ್ಲೇ ಜೀರ್ಣ ಮಾಡ್ಕೊಂಡು ಬಿಡ್ತಿದ್ದಾರೆ ಅನ್ನೋದು. ಅಂದ್ರೆ ಅದರ ಅರ್ಥ ಅದನ್ನ ಇಂಥವರಿಗೆ ತಲುಪಿದಾಗ ಈ ತರದ ಜನಪರವಾದ ಕೆಲಸಗಳು ಅಥವಾ ಜನಗಳಿಗೆ ಜಾಗೃತಿ ಮೂಡಿಸುವಂತ ಕೆಲಸಗಳು ಮತ್ತಷ್ಟು ಆಗಬಹುದು, ಬಡವರಿಗೆ ಅವರು ಹೆಲ್ಪ್ ಆಗಬಹುದು ಅನ್ನೋ ಮಾತನ್ನು ಕೂಡ ಹೇಳ್ತಾ ಅವರ ಒಂದು ಮನೋ ಇಚ್ಛೆಯನ್ನು ಪ್ರದರ್ಶಿಸ್ತಾ ಇದ್ದಾರೆ. ಇದು ಇವತ್ತಿನ ವಿಶೇಷ ಬಾಬಾ ಸಾಹಸ. ನಮಸ್ಕಾರ.